ನಮಸ್ಕಾರ ವೀಕ್ಷಕರೇ, ಆರೋಗ್ಯ ವಾಹಿನಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಗರ್ಭಕುರುಳಿನ ಕ್ಯಾನ್ಸರ್ ಅನ್ನುವಂಥದ್ದು ಇತ್ತೀಚೆಗೆ ಸಾಮಾನ್ಯವಾಗಿ ಎಲ್ಲ ಸ್ತ್ರೀಯರಲ್ಲಿ ಕಂಡುಬರುವಂತಹ ರೋಗವಾಗಿದೆ. ಇದರ ಬಗ್ಗೆ ಅರಿವನ್ನು ಮೂಡಿಸಲಿಕ್ಕಾಗಿ ಮಣಿಪಾಲ ಸ್ತ್ರೀರೋಗ ತಜ್ಞರ ಸಂಘದ ವತಿಯಿಂದ ಕ್ಯಾಂಪ್ ಒಂದನ್ನು ಹಮ್ಮಿಕೊಳ್ಳಲಾಗಿದೆ. ಅದು ಕೂಡ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಅಂಗವಾಗಿ ಈ ಕ್ಯಾಂಪನ್ನು ವಿಶೇಷವಾಗಿ ಹಮ್ಮಿಕೊಳ್ಳಲಾಗಿದೆ. ಹಾಗಾದರೆ ಈ ಕ್ಯಾಂಪಲ್ಲಿ ಏನೆಲ್ಲ ಇರುತ್ತೆ, ಇದರ ಬಗ್ಗೆ ಮಾಹಿತಿಯನ್ನು ನೀಡೋದಕ್ಕೋಸ್ಕರ ಮಣಿಪಾಲ ಸ್ತ್ರೀರೋಗ ತಜ್ಞರ ಸಂಘದ ಅಧ್ಯಕ್ಷರಾಗಿರುವಂತಹ ಡಾಕ್ಟರ್ ಕೃಷ್ಣಾನಂದ ಮಲ್ಯ ಅವರು, ಹಾಗೆ ಮಣಿಪಾಲ ಸ್ತ್ರೀರೋಗ ತಜ್ಞರ ಸಂಘದ ಕಾರ್ಯದರ್ಶಿ ಆಗಿರುವಂತಹ ಡಾಕ್ಟರ್ ರಾಜಲಕ್ಷ್ಮಿ ಅವರು ನಮ್ಮೊಂದಿಗಿದ್ದಾರೆ. ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಈ ಗರ್ಭಕುರುಳಿನ ಕ್ಯಾನ್ಸರ್ ಅನ್ನುವಂತಹ ಕಾಯಿಲೆ ಬಗ್ಗೆ ಅರಿವನ್ನು ಮೂಡಿಸಲಿಕ್ಕೆ ನೀವು ಕ್ಯಾಂಪನ್ನು ಹಮ್ಮಿಕೊಂಡಿದ್ದೀರಾ. ಹಾಗಾದರೆ ಈ ಗರ್ಭಕುರುಳಿನ ಕ್ಯಾನ್ಸರ್ ಅಂದರೆ ಏನು ಅನ್ನುವಂಥದ್ದು ನಮ್ಮ ವೀಕ್ಷಕರಲ್ಲಿ ಮೂಡುವಂತಹ ಕುತೂಹಲನೂ ಕೂಡ ಆಗಿರ್ಬೋದು. ಸೊ ಇದಕ್ಕೆ ನೀವೇನಂತ ಆನ್ಸರ್ ಮಾಡ್ತೀರಾ? ಭಾರತೀಯ ಮಹಿಳೆಯರಲ್ಲಿ ಅತಿ ಸಾಮಾನ್ಯವಾಗಿ ಕಂಡುಬರುವಂತಹ ಕ್ಯಾನ್ಸರ್ ಈ ಗರ್ಭಕುರುಳಿನ ಕ್ಯಾನ್ಸರ್. ಗರ್ಭಕೋಶದ ಕತ್ತಿನ ಭಾಗ ಅಂತ ನಾವೇನು ಹೇಳ್ತೇವೆ, ಅಲ್ಲಿನ ಜೀವಕೋಶಗಳಲ್ಲಿ ಹಲವಾರು ಬದಲಾವಣೆಗಳಾಗಿ ಅವು ಕ್ಯಾನ್ಸರ್ ಕೋಶಗಳಾಗಿ ಪರಿವರ್ತನೆಗೊಂಡು ಉಂಟಾಗುವಂತಹ ರೋಗವಾಗಿದೆ. ಇದು ಸಾಮಾನ್ಯವಾಗಿ ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ಎನ್ನುವಂತಹ ವೈರಾಣುವಿನಿಂದ ಈ ರೋಗವು ಕಂಡುಬರುತ್ತದೆ. ಓಕೆ, ಸೊ ಹಾಗಾದರೆ ಸಾಮಾನ್ಯವಾಗಿ ಈ ರೋಗ ಮಹಿಳೆಯರಲ್ಲಿ ಕಾಣಿಸುತ್ತೆ, ಎಷ್ಟು ಅಂದರೆ ಅಷ್ಟು ಸಾಮಾನ್ಯವಾಗಿದೆಯಾ? ಒಂದು ಶೇಕಡಾವಾರು ಹೇಳುವುದಾದ್ರೆ ನೀವು ಎಷ್ಟು ಜನರಲ್ಲಿ ಕಾಣಬರುತ್ತೆ? ಇಡೀ ಪ್ರಪಂಚದಲ್ಲಿ ನೋಡುವುದಾದ್ರೆ ಗರ್ಭ ಕೊರಳಿನ ಕ್ಯಾನ್ಸರ್ ಕ್ಯಾನ್ಸರ್ಗಳಲ್ಲಿ ಎರಡನೇ ಸ್ಥಾನದಲ್ಲಿದೆ. ನಮ್ಮ ಭಾರತೀಯ ಮಹಿಳೆಯರಲ್ಲಿ ಮೊದಲನೇ ಸ್ಥಾನದಲ್ಲೇ ಇದೆ. ಅಂಕಿ ಅಂಶಗಳನ್ನು ನೋಡ್ಕೊಂಡು ಹೇಳುವುದಾದರೆ ಪ್ರತಿ 7 ನಿಮಿಷಕ್ಕೊಮ್ಮೆ ಒಂದು ಸಾವು ಸಂಭವಿಸ್ತಾ ಇದೆ. ಇತ್ತೀಚಿನ ಅಂಕಿ ಅಂಶಗಳ ಪ್ರಕಾರ ಭಾರತದಲ್ಲಿ ವರ್ಷಕ್ಕೆ 132,000 ಹೆಂಗಸರು ಈ ಗರ್ಭಕೊರಳಿನ ಕ್ಯಾನ್ಸರ್ಗೆ ತುತ್ತಾಗ್ತಾ ಇದ್ದಾರೆ. ಹಾಗೆಯೇ 1,000+ ಮಹಿಳೆಯರ ಮರಣವೂ ಆಗ್ತಾ ಇದೆ. ಸೊ ಹಾಗಾಗಿ ಇದು ಅತಿ ಸಾಮಾನ್ಯವಾಗಿ ಕಾಣುವಂತಹ ಕ್ಯಾನ್ಸರ್ ಆಗಿದೆ. ಹೌದು, ಸೊ ಹಾಗಾಗಿ ಈ ಒಂದು ಮಾರಣಾಂತಿಕ ಕಾಯಿಲೆ ಅಂತಾನೆ ಹೇಳ್ಬೋದು. ಸೊ ಇದರ ಬಗ್ಗೆ ಅರಿವನ್ನು ಮೂಡಿಸ್ಲಿಕ್ಕೆ ಕ್ಯಾಂಪ್ ಅನ್ನು ಹಮ್ಮಿಕೊಂಡಿದ್ದೀರಿ. ಡಾಕ್ಟರ್, ನೀವು ಹೇಳುವುದಾದ್ರೆ ಈ ಕ್ಯಾಂಪ್ ಎಷ್ಟು ಅಗತ್ಯ ಇದೆ? ಇದು ಯಾವಾಗಲೂ ಕ್ಯಾಂಪ್ ಅಂದ ತಕ್ಷಣ ಅದರ ಹಿಂದೆ ಒಂದು ಉದ್ದೇಶ ಇರ್ತದೆ. ಈಗಾಗಲೇ ಹೇಳಿದ ಹಾಗೆ ಇದು ಸಾಮಾನ್ಯ ರೋಗ, ಆಮೇಲೆ ಇದು ಭಯಂಕರ ರೋಗ. ಆದರೆ ಅದರ ಜೊತೆ ಒಂದು ಒಳ್ಳೆಯ ವಿಷಯ ಏನಂದರೆ ಇದು ಒಂದು ತಡೆಗಟ್ಟಬಹುದಾದ ಕ್ಯಾನ್ಸರ್. ಬಹಳಷ್ಟು ಕ್ಯಾನ್ಸರ್ಗಳಿದ್ದಾವೆ, ನಮಗೆ ಅದು ತಡೆಗಟ್ಟಲಿಕ್ಕೆ ಆಗದೇ ಇರುವಂತಹ ಸ್ಟೇಜಲ್ಲೇ ನಾವು ಅದನ್ನು ಪತ್ತೆ ಇಡ್ತೇವೆ. ಆದರೆ ಗರ್ಭಕಂಠದ ಈ ಕ್ಯಾನ್ಸರ್ ಏನಿದೆ, ಅದರ ಪೂರ್ವ ಕ್ಯಾನ್ಸರ್ ಪೂರ್ವ ಹಂತವು ನಮಗೆ ಟೆಸ್ಟ್ಗೆ ಸಿಗುವ ಚಾನ್ಸ್ ಇರ್ತದೆ. ಅಂದರೆ ನಾವು ಮೊದಲೇ ರೋಗ ಬರುವ ಮೊದಲೇ ಒಂದು ಮಹಿಳೆಯನ್ನು ಟೆಸ್ಟ್ ಮಾಡಿ ಆ ಹಂತದಲ್ಲಿಯೇ ನಾವು ಅವರನ್ನು ಐಡೆಂಟಿಫೈ ಮಾಡಿದರೆ ಕ್ಯಾನ್ಸರ್ ಬಾರದ ಹಾಗೆ ಮಾಡಲಿಕ್ಕೆ ಒಂದು ಅವಕಾಶ ಇದೆ. ಸೊ ಹಾಗಾಗಿ ಒಂದು ಕ್ಯಾನ್ಸರನ್ನು ಪ್ರಿವೆಂಟ್ ಮಾಡಲಿಕ್ಕೆ ಆಗಬಹುದಾದ ಕ್ಯಾನ್ಸರ್ ಆಲ್ಮೋಸ್ಟ್ 10 ಜನರಿಗೆ ಪ್ರಿವೆಂಟ್ ಮಾಡುವಷ್ಟು ಪವರ್ ನಮ್ಮ ಹತ್ರ ಈ ಟೆಸ್ಟ್ ಮುಖಾಂತರ ಮಾಡಬಹುದು. ಸೊ ಹಾಗಿರುವಾಗ ಇಂತಹ ಕ್ಯಾಂಪನ್ನು ನಾವು ಹಮ್ಮಿಕೊಂಡು ಈಗ ಈ ವಿಶ್ವ ಮಹಿಳಾ ದಿನಾಚರಣೆಯ ಅಟ್ಲೀಸ್ಟ್ ಈ ವಾರದಲ್ಲಿ ಆದರೂ ನಾವು ಇಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಜನರ ಹೆಂಗಸರ ಅವರ ಕ್ವಾಲಿಟಿ ಆಫ್ ಲೈಫ್ ಇಂಪ್ರೂವ್ ಆಗುವುದಾದರೆ ಯಾಕೆ ಮಾಡಬಾರ್ದು? ಬಹಳಷ್ಟು ಕ್ಯಾನ್ಸರ್ ಎಂದು ನಾವು ಟೆಸ್ಟ್ ಮಾಡ್ಬೋದು, ಬಟ್ ಅಲ್ಲಿ ನಮಗೆ ಅಷ್ಟು ಪ್ರಯೋಜನ ಆಗದೇ ಇರ್ಬೋದು, ನೋಡುವಾಗಲೇ ಸೆಕೆಂಡ್ ಸ್ಟೇಜೋ ಥರ್ಡ್ ಸ್ಟೇಜ್ ಆಗಿದೆ ಅಂತ. ಆದರೆ ಇಲ್ಲಿ ಹಾಗಲ್ಲ, ನೀವು ರೋಗ ಬರುವ ಮೊದಲೇ ಪತ್ತೆ ಮಾಡಲಿಕ್ಕೆ ಆಗಬಹುದಾದ ವಿಧಾನಗಳಿರುವಾಗ ಇದನ್ನು ನಾವು ಜನಸಾಮಾನ್ಯರಿಗೆ, ನಮ್ಮ ಸುತ್ತಮುತ್ತ ನಮ್ಮ ಪರಿಚಯಸ್ಥ ನಮ್ಮ ಸಂಬಂಧಿಕರಿಗೆ ಇವರಿಗೆಲ್ಲ ಇದನ್ನು ನಾವು ಟೆಸ್ಟ್ ಮಾಡಿಸಿ ನಮ್ಮ ಹೆಂಗಸರ ಕ್ವಾಲಿಟಿ ಆಫ್ ಲೈಫ್ ಇಂಪ್ರೂವ್ ಮಾಡಿದರೆ ಇದು ಬಹಳಷ್ಟು ಒಂದು ಉಪಯೋಗಕಾರಿಯಾದ ಕ್ಯಾಂಪ್ ಆಗ್ತದೆ. ಹೌದು, ಆದರೆ ನೀವೀಗ ಈ ಸಮಯದಲ್ಲಿ ಇಟ್ಕೊಂಡಿದ್ದೀರಾ ಈ ಕ್ಯಾಂಪನ್ನು, ಈ ಇದೇ ಮಾರ್ಚಲ್ಲಿ ಈ ಕ್ಯಾಂಪ್ ನಡೀತಾ ಇದೆ. ಸೊ ಈ ಸಮಯದಲ್ಲಿ ಇಡುವಂಥ ಉದ್ದೇಶ ಏನಿರ್ಬೋದು? ಸರಿ, ಈಗಾಗಲೇ ನಾನು ಹೇಳಿದ ಹಾಗೆ ಇದು ವಿಶ್ವ ಮಹಿಳಾ ದಿನಾಚರಣೆ ಹತ್ತಿರ ಬರ್ತಾ ಇದೆ. 8ನೇ ತಾರೀಕು ವಿಶ್ವ ಮಹಿಳಾ ದಿನಾಚರಣೆ ಪ್ರಪಂಚದಲ್ಲಿ ಎಲ್ಲರೂ ಮಾಡ್ತಾ ಇದ್ದಾರೆ. ಆದರೆ ಬಾಕಿ ದಿನಾಚರಣೆ ಥರ ನಾವು ಇದನ್ನು ಸ್ಟೇಜ್ ಮೇಲೆ ಪ್ರೋಗ್ರಾಮ್ ಮಾಡೋದಕ್ಕಿಂತ ನಾವು ಸ್ತ್ರೀರೋಗ ತಜ್ಞರ ವತಿಯಿಂದ ನಾವು ಇದಕ್ಕೊಂದು ಭಿನ್ನ ರೂಪ ಕೊಡುವ, ಜನರ ಲಾಂಗ್ ಟರ್ಮ್ ಇಫೆಕ್ಟ್ ಆಗುವ ಹಾಗೆ, ಒಂದು ದಿನಕ್ಕೋಸ್ಕರ ಮಾಡೋ ಪ್ರೋಗ್ರಾಮೇ ಅಲ್ವಾ ಇದು, ಜನರ ಬಾಳಿನ ಈ ಒಂದು
ನಮ್ಮ ಜೀವನ ಒಂದು ನಾವು ಹುಟ್ಟಿ ಸಾಯುವ ತನಕಿರುವ ಆ ಒಂದು ಇದಕ್ಕೆ ಈ ಲಾಂಗ್ ಟರ್ಮ್ ಒಂದು ವ್ಯಕ್ತಿ ಒಂದು ಹೆಂಗಸಿನ ಪ್ಯಾಪ್ ಸ್ಮೇಯರ್ ಅಂತ ನಾವು ಏನು ಇದು ಮಾಡ್ತೀವಿ, ಕೆಲವು ಸಲ ಆ ರೋಗ ಪತ್ತೆ ಆಯಿತು ಅಂದರೆ ಅವರ ಇಡೀ ಜೀವನದಲ್ಲೇ ಬದಲಾವಣೆ ಆಗ್ತವೆ ಅಲ್ವಾ. ಸೊ ಹಾಗಾಗಿ ನಾವು ಇದನ್ನು ಮಾಸ್ ಸ್ಕೇಲಲ್ಲಿ ಮಾಡುವಾಗ ನಾವು ಈ ಉಡುಪಿ ಮಣಿಪಾಲ್ ಕಾರ್ಕಳ ಕುಂದಾಪುರ ಈ ಸುತ್ತಮುತ್ತಲ ಪ್ರದೇಶದಲ್ಲಿ ನಾವು ಈ ಟೆಸ್ಟನ್ನು ಹಮ್ಮಿಕೊಂಡು 1,000 ಜನರಿಗೆ ನಾವು ಪರೀಕ್ಷೆ ಮಾಡಿ ಅಟ್ಲೀಸ್ಟ್ ನಾವು ಒಂದು 10 ಜನರನ್ನು ಐಡೆಂಟಿಫೈ ಮಾಡಿದ್ವಿ, ಅವರಿಗೆ ರೋಗ ಬಾರದ ಹಾಗೆ ನಾವು ಮಾಡಿದ್ವಿ ಅಂತಾದರೆ ಇಲ್ಲಿ ಮಾಡುವ ನಮ್ಮ ಎಫರ್ಟ್ ವರ್ತ್. ಯಾಕಂದರೆ ಈ ಆ 10 ಜನರಿಗೆ ನಾವು ಕ್ಯಾನ್ಸರಿಂದ ಹೊರಗೆ ತಂದಾಗಾಯಿತು. ಸೊ ಅವರ ಬಾಳಿನಲ್ಲಿ ಆಗುವ ಆ ಬದಲಾವಣೆ, ಅವರ ಕುಟುಂಬಕ್ಕೆ ಅವರಿಂದ ಸಿಗುವ ಆ ಪ್ರಯೋಜನ, ಇದು ನಮ್ಮ ಈ ರೂಪಾಯಿ ಲೆಕ್ಕದಲ್ಲಿ ನಾವು ಮಾಡಲಿಕ್ಕೆ ಬರೋದಿಲ್ಲ ಇದು. ಹಾಗಾಗಿ ಈ ಒಂದು ಕ್ಯಾಂಪಲ್ಲಿ ನಾವು ರಿಟರ್ನ್ ಅನ್ನು ಲಾಂಗ್ ಟರ್ಮ್ ಆಗಿ ನೋಡ್ತಾ ಇದ್ದೀವಿ. ಸೊ ಇದು ಬಹಳ ಪ್ರಿವೆಂಟೇಬಲ್ ಕ್ಯಾನ್ಸರ್ನ ಬಗ್ಗೆ ನಾವು ಮಾಡಲಿಕ್ಕೋಸ್ಕರ ನಮಗೆ ಪ್ರಿವೆನ್ಷನ್ ಮಾಡುವ ಸಾಧ್ಯತೆ ಇದೆ ಮತ್ತು ಜನರಿಗೆ ಇದರಿಂದ ಖಂಡಿತವಾಗಿ ಪ್ರಯೋಜನ ಆಗುತ್ತೆ ಅನ್ನುವ ದೃಷ್ಟಿಯಲ್ಲಿ ಈ ಮಹಿಳಾ ದಿನಾಚರಣೆಯ ಅಂಗವಾಗಿ ಈ ಒಂದು ವಾರದಲ್ಲಿ ನಾವು ಇದನ್ನು ಕ್ಯಾಂಪ್ ಮಾಡ್ತಾ ಇದ್ದೇವೆ. ಮಹಿಳಾ ದಿನಾಚರಣೆ ಒಂದೇ ದಿನ ಇದ್ದರೂ ಕೂಡ ನಾವು ಇದನ್ನು 3-4 ದಿನ ಮೊದಲು ಮತ್ತು ಒಂದು ದಿನ ಆ ಕಡೆ ಅಂದರೆ 4-5 ದಿನ ಇದನ್ನು ಸ್ಪ್ರೆಡ್ ಮಾಡಿ ಮಹಿಳಾ ದಿನಾಚರಣೆ ವಾರ ಅಂತಲೇ ಅನ್ಬೋದು. ಕೆಲವರು ಈಗಾಗಲೇ ಇದರಲ್ಲಿ ಕೆಲಸ ಶುರು ಮಾಡಿದ್ದಾರೆ, ಬಟ್ ನಮ್ಮದು ಫೋಕಸ್ 6-ನೇ ತಾರೀಕು 7-ನೇ ತಾರೀಕು 8-ನೇ ತಾರೀಕು. ಆದರೂ ಮೊದಲು ಮಾಡ್ಬೋದು, ಆ ನಂತರನೂ ನಾವು ಮಾಡ್ತೀವಿ. ಸೊ ಇದು ಈ ಸಮಯಕ್ಕೆ ಈ ವಿಷಯವನ್ನು ಈ ಕ್ಯಾಂಪನ್ನು ನಾವು ಕೈಗೆತ್ತಿಕೊಳ್ಳುವ ಹಮ್ಮಿಕೊಂಡಿರುವ ಉದ್ದೇಶ ಈ ಪ್ರಿವೆಂಟೇಬಲ್ ಕ್ಯಾನ್ಸರ್ ಈ ಸಮಯದಲ್ಲಿ ಸೂಕ್ತ. ಖಂಡಿತ. ಹಾಗಾಗಿ ಮಹಿಳಾ ದಿನಾಚರಣೆಯ ಅಂಗವಾಗಿ ಮಹಿಳೆಯರಿಗೆ ಒಂದು ಕೊಡುಗೆಯನ್ನು ಕೊಟ್ಟಂತ ಕೂಡ ಆಗ್ತದೆ ಖಂಡಿತವಾಗ್ಲು. ಅದೇ ರೀತಿ ನೀವು ಈಗಾಗಲೇ ಹೇಳಿದ್ರಿ ಈ ಉಡುಪಿ ಕುಂದಾಪುರ ಕಾರ್ಕಳ ಈ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಕ್ಯಾಂಪ್ ಅನ್ನು ಹಮ್ಮಿಕೊಂಡಿದ್ದೇವೆ ಅಂತ, ಇದೇ ಪ್ರದೇಶಗಳನ್ನು ಆಯ್ಕೆ ಮಾಡಿಕೊಂಡಿರುವಂತಹ ಒಂದು ಉದ್ದೇಶ ಕೇಳ್ಬಹುದಾ? ನಮ್ಮದು ಮಣಿಪಾಲ ಸ್ತ್ರೀರೋಗ ತಜ್ಞರ ಸಂಘ ಅನ್ನುವಂತಹ ಒಂದು ಬ್ರ್ಯಾಂಚ್ ಮಾಡಿದ್ದು. ನಿಜವಾಗಿ ಹೇಳಬೇಕಂದ್ರೆ ಇದು ಭಾರತ ದೇಶದಲ್ಲಿ ಎಲ್ಲ ಕಡೆ ಮಾಡುವಂತಹ ಪ್ರೋಗ್ರಾಮ್. ಈ ಸಮಯದಲ್ಲಿ ನಮ್ಮ ದೇಶದಲ್ಲಿ 258 ಶಾಖೆಗಳಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಹಾಗೆಯೇ ನಮ್ಮದು ಮಣಿಪಾಲ ಸ್ತ್ರೀರೋಗ ತಜ್ಞರ ಸಂಘ ಅನ್ನುವಂಥದ್ದು ಈ ಉಡುಪಿ ಕಾರ್ಕಳ ಕುಂದಾಪುರ ಹೊನ್ನಾವರ ಗೋವಾವರೆಗಿನ ಸ್ತ್ರೀರೋಗ ತಜ್ಞರು ನಮ್ಮ ಸದಸ್ಯರಾಗಿದ್ದಾರೆ. ಆಮೇಲೆ ಈ ಕಡೆ ಮಂಗಳೂರಿದೆ, ಈ ಕಡೆ ಗೋವಾ ಇದೆ, ಈ ಕಡೆ ಶಿವಮೊಗ್ಗ ಇದೆ. ಸೊ ಬೇರೆ ಬೇರೆ ಬ್ರ್ಯಾಂಚ್ ಇದೆ. ಸೊ ನಾವು ಈಗ ನಮ್ಮ ಬ್ರ್ಯಾಂಚಿನ ಪರಿಧಿಯಲ್ಲಿ ನಮ್ಮ ಸ್ತ್ರೀರೋಗ ತಜ್ಞರು ಕೆಲಸ ಮಾಡುವ ಜಾಗದಲ್ಲಿಯೇ ಅವರವರು ವರ್ಕ್ ಮಾಡಿಕೊಳ್ಳುವ ಆಸ್ಪತ್ರೆ ಇರ್ಬೋದು ಅಥವಾ ಕ್ಲಿನಿಕ್ ಇರ್ಬೋದು, ಅವರು ಇರುವ ಸ್ಥಳದಲ್ಲಿನೇ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಸುಮಾರು 25 ಆಸ್ಪತ್ರೆಗಳು ಮತ್ತು ಕ್ಲಿನಿಕ್ಗಳು ಈಗಾಗಲೇ ನಮ್ಮ ಜೊತೆ ಕೈ ಜೋಡಿಸಿಕೊಂಡಿವೆ. ಇನ್ನೂ ಕೆಲವು ಕೈ ಜೋಡಿಸುವ ಹಂತದಲ್ಲಿವೆ. ಸುಮಾರು 25 ಆಸ್ಪತ್ರೆಗಳು ಈಗಾಗಲೇ ಹೆಸರು ನೋಂದಾಯಿಸಿಕೊಂಡಿದ್ದಾರೆ. ನನಗನ್ನಿಸ್ತದೆ ಇನ್ನ ಈ 3-4 ದಿನದಲ್ಲಿ ಇನ್ನೊಂದು 5-6 ಆಸ್ಪತ್ರೆ ಅದು ನಮ್ಮ ಜೊತೆ ಕೈ ಜೋಡಿಸಿಕೊಳ್ಳಿಕ್ಕೆ ತಯಾರಿದ್ದಾರೆ. ಹಾಗಾಗಿ ಈ ಪ್ರದೇಶಗಳಲ್ಲಿ ನೀವೀಗ ಹೆಚ್ಚಾಗಿ ಕ್ಯಾಂಪ್ ಅನ್ನು ಮಾಡಿ ಜನರಿಗೆ ಒಳ್ಳೆಯದನ್ನು ಮಾಡುವ ಅಂತ ಇದ್ದೀರಾ ಖಂಡಿತವಾಗ್ಲೂ. ಇನ್ನು ಡಾಕ್ಟರ್, ನೀವಾಗಲೇ ಹೇಳ್ತಾ ಇದ್ರಿ ಗರ್ಭಕಂಠದ ಕ್ಯಾನ್ಸರ್ ಆಗಿರ್ಬೋದು, ಅದು ಮಹಿಳೆಯರಲ್ಲಿ ಈಗ ಇತ್ತೀಚೆಗೆ ಸಾಮಾನ್ಯವಾಗಿ ಕಂಡು ಬರ್ತದೆ, ಹಲವಾರು ಜನ ಮರಣ ಹೊಂದಿದ್ದಾರೆ ಕೂಡ ಅಂತ. ಹಾಗಾದ್ರೆ ಇದನ್ನು ಯಾವ ರೀತಿಯಾಗಿ ಪತ್ತೆ ಹಚ್ಬೋದು? ಒಬ್ಬ ಮಹಿಳೆಯಲ್ಲಿ ಈ ಗರ್ಭಕಂಠದ ಕ್ಯಾನ್ಸರ್ಗೆ ಆಕೆ ತುತ್ತಾಗಿದ್ದಾರೆ ಅನ್ನುವಂಥದ್ದನ್ನು ಯಾವ ರೀತಿಯಾಗಿ ಪತ್ತೆ ಹಚ್ಬೋದು? ಗರ್ಭಕಂಠದ ಕ್ಯಾನ್ಸರ್ ಅಂತ ಹೇಳುವಾಗ ಅದರ ಲಕ್ಷಣಗಳು, ಗುಣಲಕ್ಷಣಗಳು ಕೆಲವೊಮ್ಮೆ ಸ್ತ್ರೀಯರಲ್ಲಿ ಬೇರೆ ರೋಗಗಳ ಲಕ್ಷಣ ತರನೂ ಇರಬಹುದು. ಅವರಿಗೆ ಅತಿಯಾದ ಬಿಳಿ ಸ್ರಾವ ಆಗುದಾಗಿರ್ಬೋದು, ವಾಸನೆಯಿಂದ ಕುಡಿದಾಗಿರ್ಬೋದು, ಅಥವಾ ಮುಟ್ಟು ನಿಂತ ನಂತರದ ಬ್ಲೀಡಿಂಗ್ ಆಗುವಂತದ್ದಾಗಿರ್ಬೋದು, ಅಥವಾ ಸಂಭೋಗ ನಂತರ ಬ್ಲೀಡಿಂಗ್ ಆಗುವಂತದ್ದು, ರಕ್ತಸ್ರಾವ ಆಗುವಂತದ್ದು, ಇಂತಹ ಲಕ್ಷಣಗಳಿಂದ ಅದು ಮಾಡ್ತದೆ. ಆದ್ರೆ ಆ ಲಕ್ಷಣ ಬರುವವರೆಗೆ ನಾವು ಕಾಯ್ದ್ರೆ ಆವಾಗ ಅದು ಇನ್ವೇಸಿವ್ ಕ್ಯಾನ್ಸರ್ ಅಂತ ನಾವು ಹೇಳ್ತೇವೆ, ಆ ಹಂತಕ್ಕೆ ಹೋಗಿರ್ತದೆ. ಈ ಸರ್ವೈಕಲ್ ಕ್ಯಾನ್ಸರ್ ಅಥವಾ ಗರ್ಭ ಕೊರಳ ಕ್ಯಾನ್ಸರ್ ಅನ್ನುವಂಥದ್ದು ಕ್ಯಾನ್ಸರ್ನ ಹಂತಕ್ಕೆ ಹೋಗುವ ಮುಂಚೆಯೇ ನಮ್ಗೆ ಪತ್ತೆ ಹಚ್ಚಲಿಕ್ಕೆ ಆಗುವಂತಹದ್ದು. ಅದಕ್ಕಾಗಿ ಹಲವಾರು ಸ್ಕ್ರೀನಿಂಗ್ ವಿಧಾನಗಳು, ಪೂರ್ವ ಪತ್ತೆ ವಿಧಾನಗಳು ಅಂತ ಇದ್ದಾವೆ. ನಾವು ಆ ವಿಧಾನಗಳನ್ನ ಬಳಸಿಕೊಂಡು, ಅದು ವಿಜುವಲ್ ಇನ್ಸ್ಪೆಕ್ಷನ್ ಆಫ್ಟರ್ ಎಸಿಟಿಕ್ ಆಸಿಡ್ VIA ಅಂತ ಇದೆ, ವಿಲಿ ಅಂತ ಇದೆ ಇನ್ಸ್ಪೆಕ್ಷನ್ ಆಫ್ಟರ್ ಲ್ಯುಗೋಲೈಡಿನ್, ಹಾಗೆ ಪ್ಯಾಪ್ ಸ್ಮಿಯರ್ ಅಂತ ಇದೆ, ಈ ಟೆಸ್ಟ್ಗಳ ಮೂಲಕ HPV DNA ಅಂತ ಇದೆ. ಈ ರೋಗ ಬರುವ ಮುಂಚೆನೆ ಅದನ್ನ, ಆ ರೋಗ ಕ್ಯಾನ್ಸರ್ ಅಂತ ಆಗುವ ಮುಂಚೆನೆ ಪತ್ತೆ ಹಚ್ಚಲಿಕ್ಕೆ ಆಗುವಂತದ್ದು. ಅದಕ್ಕೋಸ್ಕರ ನಾವು ಈ ತರ ಕ್ಯಾಂಪ್ ಗಳನ್ನ ಹಂಚಿಕೊಂಡು ಮಾಡ್ತಾ ಇದ್ದೇವೆ. ನೀವೀಗ ಹೇಳಿದ್ರಿ ಸ್ಕ್ರೀನಿಂಗ್ ಸಿಸ್ಟಮ್ ಒಂದೊಂದೇ, ಸೊ ಅದನ್ನ ಸ್ವಲ್ಪ ಜಾಸ್ತಿಯಾಗಿ ಎಕ್ಸ್ಪ್ಲೈನ್ ಮಾಡ್ಬೋದು, ಯಾವ ರೀತಿಯಾಗಿ ಅದು ನಡೀತದೆ ಹೇಗೆ ಅಂತ?
ಯೂಶ್ವಲಿ ಮಹಿಳೆಯರಲ್ಲಿ ನಾವು ಈ ಸ್ಕ್ರೀನಿಂಗ್ ಸಿಸ್ಟಮ್ ಮಾಡುವಾಗ 25 ವರ್ಷದ ನಂತರ ಇದನ್ನ ಚಾಲು ಮಾಡ್ತೇವೆ. ಗ್ರಾಮೀಣ ಹಂತದಲ್ಲಿ ಸೌಕರ್ಯಗಳು ಇಲ್ಲ ಅಂತ ಹೇಳಿದಾಗ ಡಾಕ್ಟ್ರೇ ಹೋಗಿ ಮಾಡ್ಬೇಕು ಅಂತ ಇಲ್ಲ, ಅಲ್ಲಿನ ANMs ಸಿಸ್ಟರ್ಗಳು ಯಾರು ಇರ್ತಾರೆ ಅವರಿಗೂ ನಾವು ಫಾಕ್ಸಿ ಅಂತ ನಮ್ಮ ನೇಷನ್ ವೈಡ್ ಆರ್ಗನೈಸೇಷನ್ ಏನಿದೆ ಅವರು ಟ್ರೈನಿಂಗ್ ಕೊಟ್ಟ ಇರುತ್ತೆ, ಅವರು ಹೋಗಿ ಕೂಡ ಮಾಡ್ಲಿಕ್ಕೆ ಆಗ್ತದೆ. ಆ ಗರ್ಭ ಕೊರಳನ್ನ ಎಸಿಟಿಕ್ ಆಸಿಡ್ ಎನ್ನುವಂತಹ ಆಸಿಡ್ ಹಾಕಿ ನೋಡುದು, ಅದರಲ್ಲಿ ಕಲರ್ ಬದಲಾವಣೆ ಆದ್ರೆ, ಬಣ್ಣ ಬದಲಾವಣೆ ಆದ್ರೆ ಅವರು ಮತ್ತೆ ಮುಂದಿನ ಟೆಸ್ಟ್ ಗಳಿಗೆ ಕಳಿಸ್ತಾರೆ. ಅದು ಒಂದು ವಿಧಾನ. ವಿಲಿ ಅಂತ ಹೇಳಿದ್ರೆ ಎಸಿಟಿಕ್ ಆಸಿಡ್ ನ ಬದಲು ಲ್ಯೂಗಾಲ್ ಅಯೋಡಿನ್ ಅಂತ ಇದೆ, ಅದನ್ನ ಹಾಕಿ ಬಣ್ಣ ಬದಲಾಗುವುದನ್ನ ನೋಡುದು. ಇದೆರಡು ತುಂಬಾ ಸರಳವಾಗಿದ್ದು ಈವನ್ ಈ ಹೆಲ್ತ್ ವರ್ಕರ್ಸ್ ಕೂಡ ಮಾಡ್ಲಿಕ್ಕೆ ಆಗುವಂತದ್ದು. ಅದರ ನಂತರ ಬರುವಂತದ್ದು ಈ ಪ್ಯಾಪ್ಸ್ಮಿಯರ್ ಅನ್ನುವಂತಹದ್ದು. ಪ್ಯಾಪ್ಸ್ಮಿಯರ್ ಅಂತ ಹೇಳಿದ್ರೆ ನಾವು ಆ ಗರ್ಭ ಕೊರಳಿನ ಕೆಲವು ಜೀವಕೋಶಗಳನ್ನ ತೆಗೆದು ಅದನ್ನ ಒಂದು ಸ್ಲೈಡ್ ಮೇಲೆ ಹಾಕಿ ಅದನ್ನ ಆಲ್ಕೋಹಾಲ್ ಇಂದ ಫಿಕ್ಸ್ ಮಾಡಿ ಆಮೇಲೆ ಅದಕ್ಕೆ ಒಂದು ಪೆಪ್ಯಾನಿಕಲ್ ಕಲರ್ ಅಂತ ಇದೆ ಅದನ್ನ ಹಾಕಿ ಸೂಕ್ಷ್ಮದರ್ಶಕದ ಅಡಿಯಲ್ಲಿ ನೋಡ್ತೇವೆ. ಆವಾಗ ಕ್ಯಾನ್ಸರ್ಗೆ ಮುಂಚೆನೆ ಈ ಜೀವಕೋಶಗಳಲ್ಲಿ ಏನು ಬದಲಾವಣೆಗಳು ಸ್ಟಾರ್ಟ್ ಆಗಿರ್ತದೆ, ಪ್ರಾರಂಭ ಆಗಿರ್ತದೆ, ಅದನ್ನ ಪತ್ತೆ ಹಚ್ಚಲಿಕ್ಕೆ ಆಗ್ತದೆ. ಇದು ಪ್ಯಾಪ್ಸ್ಮಿಯರ್ ಅಂತ. ನೆಕ್ಸ್ಟ್ ನಾನು ಹೇಳಿದೆ HPV DNA ಅಂತ, ಅದು ಇತ್ತೀಚೆಗೆ ಬಂದಿರುವಂತದ್ದು, ಸ್ವಲ್ಪ ಅದಕ್ಕೆ ಕಾಸ್ಟ್ ಆಗ್ತದೆ. ಈ ಕ್ಯಾನ್ಸರ್ಗೆ ಏನು ಕಾರಣ ಅಂತ ನಾನು ಹೇಳಿದೆ, ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ HPV ವೈರಸ್, ಆ ವೈರಸ್ ಅನ್ನ ಈ ಜೀವಕೋಶಗಳಲ್ಲಿ ಕಂಡುಹಿಡಿಯುವಂತದ್ದು. ಸೊ ಈ ಎಲ್ಲ ವಿಧಾನಗಳು ಸ್ಕ್ರೀನಿಂಗ್ ವಿಧಾನಗಳು, ಮುಂಚೆಯೇ ಕ್ಯಾನ್ಸರ್ ಇದೆಯೋ ಆಗ್ತದೋ ಅಂತ ಪತ್ತೆ ಹಚ್ಚಲಿಕ್ಕೆ ಯೂಸ್ ಮಾಡುವ. ಓಕೆ, ಸೊ ಈ ಸ್ಕ್ರೀನಿಂಗ್ ವಿಧಾನಗಳನ್ನ ಅಥವಾ ಈ ಪರೀಕ್ಷೆಗಳನ್ನ ಯಾರು ಮಾಡ್ಕೊಳ್ಬಹುದು, ಎಲ್ಲಾ ಹೆಂಗಸರು ಕೂಡ ಮಾಡ್ಕೊಳ್ಬಹುದು ಅಥವಾ ಅದಕ್ಕೆ ಏನಾದ್ರೂ ವಯೋಮಾನ ಇದೆ? ಆವಾಗ್ಲೂ ಹೇಳಿದಾಗೆ 25 ವರ್ಷದ ನಂತರ ಯಾವ ಹೆಂಗಸು ಮಾಡ್ಕೊಳ್ಬಹುದು 60 ವರ್ಷ ವಯಸ್ಸಿನವರಿಗೆ. ಯೂಶ್ವಲಿ ನಾವೇನ್ ಹೇಳ್ತೇವೆ ಅಂದ್ರೆ, ಒಂದೇ ಪ್ಯಾಪ್ಸ್ಮಿಯರ್ ಮಾಡಿದಾಗ ಅದರಲ್ಲಿ ಟೆಸ್ಟ್ ನೆಗೆಟಿವ್ ಅಂತ ಬಂದ್ರೆ, ಯಾವುದೇ ರೋಗ ಲಕ್ಷಣಗಳು ಕ್ಯಾನ್ಸರ್ ಗೆ ತಿರುಗುವಂತದ್ದು ಇಲ್ಲ ಅಂತ ಬಂದ್ರೆ, ಪ್ರತಿ 3 ವರ್ಷಕ್ಕೊಮ್ಮೆ ಅದನ್ನ ರಿಪೀಟ್ ಮಾಡ್ಬೇಕಾಗುತ್ತೆ, ಪುನಃ ಮಾಡಿ ನೋಡ್ಕೊಳ್ಬೇಕು. ಇದರ ಒಂದು ಹಂತ ಮುಂದಿನ ಹೇಳುದಿದ್ರೆ, ಕೆಲವು ಹೈ ರಿಸ್ಕ್ ಗ್ರೂಪ್ಸ್ ಅಂತ ಇದಾವೆ ಹೆಂಗಸರಲ್ಲಿ, ಅವರು ಅಗತ್ಯವಾಗಿ ಮಾಡ್ಕೋಬೇಕಾಗುತ್ತೆ. ಹೈ ರಿಸ್ಕ್ ಗ್ರೂಪ್ ಅಂದ್ರೆ ಯಾರಿಗೆಲ್ಲ ಕ್ಯಾನ್ಸರ್ ಸರ್ವಿಕ್ಸ್ ಬರುವ ಸಾಧ್ಯತೆ ಜಾಸ್ತಿ, ಯಾರಿಗೆಲ್ಲ ಗರ್ಭ ಕೊರಳಿನ ಕ್ಯಾನ್ಸರ್ ಬರುವ ರಿಸ್ಕ್ ಜಾಸ್ತಿ ಅಂತ. ಉದಾಹರಣೆಗೆ ಹೇಳುದಿದ್ರೆ, ಬೇಗ ಮದುವೆ ಆದ ಹೆಂಗಸರು, ಅಥವಾ ಬೇಗನೆ ಲೈಂಗಿಕ ಚಟುವಟಿಕೆ ಶುರು ಮಾಡಿದವರು, ಅಥವಾ ಬಹಳ ಪುರುಷರ ಜೊತೆ ಸಂಬಂಧ ಹೊಂದಿದವರು, ಅಥವಾ ಈ ಇವರು ಆಗ್ಲೇ ಹೇಳಿದಾಗೆ ಈ ವೈಟ್ ಡಿಸ್ಚಾರ್ಜ್ ಸ್ಮೆಲ್ ಇರುವಂತದ್ದು, ಸೊ ಅನ್ಹೈಜಿನಿಕ್ ಕಂಡೀಷನ್ ಅಲ್ಲಿ ಇರುವವರು, ಸೊ ಈ ಕ್ಯಾಟಗರಿಯವರಿಗೆ ಈ ಕ್ಯಾನ್ಸರ್ ಸರ್ವಿಕ್ಸ್ ಬರುವ ಸಾಧ್ಯತೆ ಸ್ವಲ್ಪ ಜಾಸ್ತಿ ಇರ್ತದೆ. ಸೊ ಹಾಗಾಗಿ ಎಲ್ಲಾ ಮಹಿಳೆಯರಂತೂ ಮಾಡಿದ್ರು ಬಹಳ ಒಳ್ಳೆಯದು, ಆದ್ರೆ ಈ ಹೈ ರಿಸ್ಕ್ ಕ್ಯಾಟಗರಿಯವರಂತೂ ಮಾಡಿಕೊಳ್ಳಲೇಬೇಕು, ಯಾಕಂದ್ರೆ ಅವ್ರ ನಾವು ಪಿಕಪ್ ರೇಟ್ ಜಾಸ್ತಿ ಇರ್ತದೆ, ಅವರಿಗೆ ಪ್ರೊಟೆಕ್ಷನ್ ಚೆನ್ನಾಗಿ ಸಿಗುತ್ತೆ ಈ ಟೆಸ್ಟ್ ಮಾಡಿದ್ರೆ. ಈಗ ಯೂಶ್ವಲಿ ಕ್ಯಾನ್ಸರ್ ಅಂತ ಹೇಳಿದಾಗ, ಸಾಮಾನ್ಯವಾಗಿ ಕ್ಯಾನ್ಸರ್ ಅನ್ನುವಂತಹ ಒಂದು ಪದ ಬಳಸಿದಾಗ ಅದಕ್ಕೆ ನಾವು ಯಾವುದೇ ರೀತಿಯಾದಂತಹ ಏನು ಗುಣಲಕ್ಷಣಗಳು ಗೊತ್ತಾಗುದಿಲ್ಲ, ಅದು ಒಂದು ಆ ಹಂತಕ್ಕೆ ಹೋದ್ಮೇಲೆಯೇ ಏನಾದ್ರೂ ಒಂದು ಕಂಡು ಹಿಡಿದಲ್ಲಿ, ಸೊ ಡಾಕ್ಟರ್ ಅಲ್ಲಿ ಹೋದಾಗ ಹಾಸ್ಪಿಟಲ್ ಅಲ್ಲಿ ಕಂಡು ಬರುವಂತದ್ದು ನಿಮ್ಗೆ ಈ ಕ್ಯಾನ್ಸರ್ ಇದೆ ಅನ್ನುವಂಥದ್ದು ಗೊತ್ತಾಗುತ್ತೆ ಅಂತ. ಈ ಗರ್ಭಕೋಳಿನ ಕ್ಯಾನ್ಸರ್ ಕೂಡ ಅದೇ ರೀತಿ, ಅಥವಾ ಯಾವ್ದಾದ್ರು ಮುನ್ನೆಚ್ಚರಿಕಾ ಕ್ರಮವಾಗಿ ಅಥವಾ ಮುನ್ನೆಚ್ಚರಿಕೆಯಿಂದ ಯಾವ್ದಾದ್ರು ಗುಣಲಕ್ಷಣಗಳನ್ನ ನಾವು ಕಂಡ್ಕೊಳ್ಬಹುದಾ? ನೀವು ಹೇಳಿದ ಪಾಯಿಂಟ್ ಬಹಳ ಚೆನ್ನಾಗಿದೆ. ಈ ಕ್ಯಾನ್ಸರ್ ಗರ್ಭ ಕೊರಳಿನ ಕ್ಯಾನ್ಸರ್ ಬಾಕಿ ಕ್ಯಾನ್ಸರ್ ತರನೇ ಬಿಹೇವ್ ಆಗ್ತದೆ, ಆದ್ರೆ ಇದರ ಒಂದು ಒಳ್ಳೆ ಗುಣ ಅಂದ್ರೆ, ಕ್ಯಾನ್ಸರ್ ಆಗುವ ಮೊದಲಿನ ಹಂತ ಏನಿದೆ ಅದು ಸುಮಾರು ಸಮಯ ಕೊಡ್ತದೆ. ಅಂದ್ರೆ ಪ್ರೀ ಕ್ಯಾನ್ಸರಸ್ ಕಂಡೀಷನ್ ಅಥವಾ ಕ್ಯಾನ್ಸರ್ ಪೂರ್ವ ಹಂತ ಏನಿದೆ ಅದು ಆ ಇನ್ಫೆಕ್ಷನ್ ಆಗಿ ಕ್ಯಾನ್ಸರ್ ಆಗ್ಲಿಕ್ಕೆ ವರ್ಷಗಟ್ಟಲೆ ತಗೊಳ್ತದೆ, ಸುಮಾರು 3-10 ವರ್ಷನೂ ತಗೋಬಹುದು. ಸೊ ಹಾಗಾಗಿ ಈ ಸಮಯ ನಮಗೊಂದು ಪಿಕಪ್ ಮಾಡ್ಲಿಕ್ಕೆ ಅವಕಾಶ ಕೊಡ್ತಾರೆ. ಒಂದು ಲೆಕ್ಕದಲ್ಲಿ ಹೇಳೋದಿದ್ರೆ, ದೇವರು ನಮಗೆ ಒಂದು ಅವಕಾಶ ಕೊಟ್ಟಿದ್ದಾನೆ, ಈ ಸಮಯದ ಇಷ್ಟು ಸಮಯ ಕೊಟ್ಟು ನಾವು ಪಿಕಪ್ ಮಾಡ್ಲಿಲ್ಲ ಅಂದ್ರೆ ಅದು ನಮ್ದೇ ತಪ್ಪಾಗ್ತದೆ. ನಿಜ ಹೇಳೋದಿದ್ರೆ ಇಷ್ಟು ವರ್ಷ ಕೊಟ್ಟ ಈ ಸಮಯವನ್ನು ನಾವು ಸದುಪಯೋಗ ಪಡಿಸಬೇಕಿದ್ರೆ, ಈ ನಾವು ಈ ತರದ ಪ್ಯಾಪ್ಸ್ಮಿಯರ್ ಮಾಡಿಸ್ಕೊಂಡ್ರೆ ಅಲ್ಲಿಯ ಸೆಲ್ಸ್ ಬಹಳ ಸುಲಭವಾಗಿ ಮಾಡುವ ಟೆಸ್ಟ್ಗಳು, ನೋವು ಇರುವುದಿಲ್ಲ, ಇಂಜೆಕ್ಷನ್ ಕೊಡುವ ಅವಶ್ಯಕತೆ ಇರುವುದಿಲ್ಲ, ಜಸ್ಟ್ ನಮ್ಮ ಬಾಯಿಂದ ಎಂಜಲ್ ತೆಗೆದ ಹಾಗೆ ಆ ಜಾಗದಿಂದ ಒಂದು ಸಣ್ಣ ಕಡ್ಡಿ ಮುಖಾಂತರ ಒಂದು ಆ ದ್ರವವನ್ನು ತೆಗೆದು ಒಂದು ಗ್ಲಾಸ್ ಗಾಜಿನ ಸ್ಲೈಡ್ ಮೇಲೆ ಸ್ಪ್ರೆಡ್ ಮಾಡೋದು, ಅದಕ್ಕೆ ಇವ್ರು ಹೇಳಿದಾಗ ಮಿಥನಾಲ ಇಥನಾಲ ಒಂದು ಯಾವುದೋ ಒಂದು ಕೆಮಿಕಲ್ ಹಾಕಿ ಫಿಕ್ಸ್ ಮಾಡೋದು, ಲ್ಯಾಬಿಗೆ ಕಳಿಸೋದು, ಮೈಕ್ರೋಸ್ಕೋಪ್ ಕೆಳಗೆ ಅವ್ರು ನೋಡ್ತಾರೆ, ಬಣ್ಣ ಹಾಕ್ತಾರೆ, ಪ್ರೊಸೆಸಿಂಗ್ ಮಾಡ್ತಾರೆ, ವಾರದಲ್ಲಿ ರಿಪೋರ್ಟ್ ಕೊಡ್ತಾರೆ. ಬಹಳಷ್ಟು ಸಿಂಪಲ್ ಆಗಿ ಮಾಡಬಹುದಾದ, ಆಮೇಲೆ ಇಷ್ಟು ದೀರ್ಘ ಸಮಯ ಅದು ನಮಗೆ ಕೊಡ್ತದೆ. ಇವತ್ತು ಟೆಸ್ಟ್ ಮಾಡಲಿಲ್ಲ ಅಂದ್ರೆ ಇನ್ನು ನಾಳೆ ಮಾಡಿಸ್ಕೋ, ನೆಕ್ಸ್ಟ್ ಇಯರ್ ಮಾಡಿದ್ರೆ 5-10 ವರ್ಷ ಟೈಮ್ ಕೊಟ್ಟು ನಾವು ಮಾಡಲಿಲ್ಲ ಅಂದ್ರೆ ಅದು ಮಿಸ್ ಆಗುವ ಚಾನ್ಸ್ ಇರ್ತದೆ. ಹಾಗಾಗಿ
ದೇವರು ಕೊಟ್ಟ ಆ ಸಮಯವನ್ನು ನಾವು ಸದುಪಯೋಗ ಪಡಿಸಿಕೊಂಡು ಪ್ರತಿಯೊಂದು ಹೆಂಗಸರು 25 ವರ್ಷದಿಂದ 65 ವರ್ಷ ಅಂತ ನಾವು ಹೇಳ್ಬೋದು. ಇದನ್ನು ಕೆಲವರು 30 ರಿಂದ 60 ಹೀಗೆಲ್ಲ ಹೇಳ್ತಾರೆ, ಬಟ್ ಸಾಧ್ಯವಾದರೆ 25 ವರ್ಷದಿಂದ 65 ವರ್ಷದ ಎಲ್ಲ ಹೆಂಗಸರು ಮಾಡಿಸ್ಕೋಬೇಕು. ಆದರೆ ಈಗ ನಮ್ಮ ಇಷ್ಟು ವರ್ಷದಿಂದ ನಾವು ಪ್ರೋಗ್ರಾಮ್ ಮಾಡಿದ್ರು ಕೂಡ ಇದರದ್ದು ನಮ್ಮದೊಂದು 30-40% ರೇಟ್ ಅಂತ ಹೇಳ್ಬೋದು, ಪೆನಿಟ್ರೇಷನ್ ರೇಟ್. ಸೊ ಅದಕ್ಕೆ ನಾವು ಏನು ಮಾಡ್ತೇವೆ, ಅಟ್ಲೀಸ್ಟ್ ಈ ಹೈ ರಿಸ್ಕ್ ಗ್ರೂಪ್ ಅವರಿಗಾದರೂ ಮಾಡೋಣ, ಅಂದರೆ ಅಟ್ಲೀಸ್ಟ್ ನಮಗೆ ಮೇಜರ್ ಚಂಕ್ ಅಲ್ಲಿ ಸಿಗುತ್ತೆ, ಸೊ ಅವರಿಗೂ ಪ್ರಯೋಜನ ಆಗುತ್ತೆ. ಹಾಗಾಗಿ ಹೈ ರಿಸ್ಕ್ ಗ್ರೂಪ್ಸ್ ಅವರು ಮಾಡಿಕೊಳ್ಳೇಬೇಕು, ಬಾಕಿಯವರಂತ ನಾವು ಅರಿವು ಮೂಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಬರುವ ವರ್ಷ 2022 ನಾವು ಈ ಕಾರ್ಯಕ್ರಮ ಮಾಡ್ಬೋದು, 2023 ಮಾಡಬೇಕು. ಬಟ್ ನಮಗೆ ಡಿಫಿಕಲ್ಟಿ ಲೆವೆಲ್ ಕಮ್ಮಿ ಆಗುತ್ತೆ, ಜನರಿಗೆ ಅವೇರ್ನೆಸ್ ಜಾಸ್ತಿ ಆಗುತ್ತೆ, ಸಮಯ ಹೋದ ಹಾಗೆ ಒಂದು ಹಂತ ಬರ್ಬೋದು, ನಾವು ಈ ರೋಗದ ಮೇಲೆ ಜಯ ಗಳಿಸ್ಬೋದು, ರೋಗವನ್ನು ನಿರ್ಮೂಲನೆ ಮಾಡ್ಬೋದು. ಸೊ ಈ ನಮ್ಮ ಒಂದು ಹೆಜ್ಜೆ ರೋಗ ನಿರ್ಮೂಲನೆ ಮಾಡುವ ಡೈರೆಕ್ಷನಲ್ಲಿ ಹೋಗ್ತಾ ಇದೆ. ಇದೊಂದು ದೊಡ್ಡ ಯುದ್ಧನೇ ಅಂತ ಹೇಳ್ಬೋದು, ಯಾಕಂದ್ರೆ ಈಗ ಇದು ಇನ್ಕ್ರೀಸಿಂಗ್ ಟ್ರೆಂಡ್ ಇದ್ದಿದ್ದು ಸ್ಟೇಬಲ್ ಆಗಬೇಕು, ಆಮೇಲೆ ಡಿಕ್ರೀಸ್ ಆಗಬೇಕು, ಆಮೇಲೆ ಸ್ಟಾಪ್ ಆಗಬೇಕು. ಸೊ ನಾವು ಈಗ ನಮ್ಮ ಏಮ್ ಏನಿದೆ ಅಂದರೆ 2025 ಇಸವಿಯಲ್ಲಿ ಈಗಿರುವ ಕೇಸು 30% ಆದರೂ ಕಡಿಮೆ ಮಾಡಬೇಕು. ಸೊ ಪ್ರತಿ ವರ್ಷವೂ ನಾವು ಈ ಥರದ ಕ್ಯಾಂಪ್ ಮಾಡ್ತೇವೆ. ಕ್ಯಾಂಪ್ ಈ ಮಾರ್ಚ್ ತಿಂಗಳ ಅಲ್ಲದ ಸಮಯದಲ್ಲೂ ನಾವು ನಮ್ಮ ಕೆಲಸ ಮಾಡ್ತಾ ಇದ್ದೀವಿ. ಈ ಶಬ್ದ ಈಗ ಕ್ಯಾಂಪ್ ಅಂತ ಈಗ ಮಹಿಳಾ ದಿನಾಚರಣೆ ಅಂಗವಾಗಿ ನಾವು ಈಗ ನಿಮ್ಮ ಮುಂದೆ ಹೇಳ್ತಾ ಇದ್ದೇವೆ, ಅಲ್ಲದೆ ಈ ಕಾರ್ಯಕ್ರಮ ಎಲ್ಲ ಆಸ್ಪತ್ರೆಯಲ್ಲಿ ಎಲ್ಲ ದಿನವೂ ನಡೀತವೆ. ಕ್ಯಾನ್ಸರ್ ಸ್ಕ್ರೀನಿಂಗ್ ಪ್ರೊಸೆಸ್ ಈಗ ನಾವು ಉಚಿತವಾಗಿ ಮಾಡ್ತಾ ಇದ್ದೀವಿ. ಈ ಕ್ಯಾನ್ಸರ್ ಇದು ನಮ್ಮ ಅಸೋಸಿಯೇಷನಿಂದ ನಾವು ಒಂದು ಈ ವಾರದ ಕ್ಯಾಂಪ್ ಅಂತ ಒಂದು ಅದಕ್ಕೊಂದು ಹೆಸರು ಕೊಟ್ಟು ಹಮ್ಮಿಕೊಂಡಿದ್ದೀವಿ. ಬಟ್ ಇದು ಅಲ್ಲದ ಸಮಯದಲ್ಲೂ ನಾವು ಈ ಪ್ರಿವೆಂಟಿವ್ ಕ್ಯಾನ್ಸರ್ ಸ್ಕ್ರೀನಿಂಗ್ ಪ್ರೋಗ್ರಾಮ್ ಎಲ್ಲ ಸ್ತ್ರೀರೋಗ ತಜ್ಞರು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಖಂಡಿತ. ಸೊ ಹೇಳಿದ್ರೆ ಕ್ಯಾಂಪ್ ಬಗ್ಗೆ ಕೂಡ ಹೇಳಿದ್ರಿ, ಮತ್ತೆ ನೀವು ಮೆನ್ಷನ್ ಮಾಡಿದ್ರಿ ಸೊ 25 ವರ್ಷದಿಂದ 65 ವರ್ಷದ ಮಹಿಳೆಯರು ಅಂತ, ಆ ಒಂದು ವಯೋಮಾನ ಅಥವಾ ಆ ವಯೋಮಿತಿಯ ಯಾಕಾಗಿ ಅನ್ನುವಂಥದ್ದನ್ನ ಕೇಳಿದ್ರೆ, ಯಾಕಂದ್ರೆ ಗರ್ಭಕಂಠದ ಕ್ಯಾನ್ಸರ್ ಬರುವುದೇ ಆ ವಯಸ್ಸಿನವರಿಗೆ, ಸಣ್ಣ ವಯಸ್ಸಿನ ಮಗಳಿಗೆ ಬಕ್ಳಿಗೆ ಬರುವುದಿಲ್ಲ. ಆವಾಗಲೇ ನಾನು ಹೇಳಿದ ಹಾಗೆ ಕ್ಯಾನ್ಸರಿನ ಕಾರಣ ಇದೊಂದು ವೈರಸ್, HPV ಅಂತ, ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ಅಂತೀವಿ. ಇದು ಲೈಂಗಿಕವಾಗಿ ಹರಡುವಂತಹ ಒಂದು ವೈರಸ್. ಸೊ ಹಾಗಾಗಿ ಲೈಂಗಿಕ ಚಟುವಟಿಕೆಗೆ ಮೊದಲಿನವರಿಗೆ ಈ ರೋಗ ಬರುವ, ಈ ಕ್ಯಾನ್ಸರ್ ರೋಗ ಬರುವ ಸಾಧ್ಯತೆ ಇಲ್ಲ. ಆಮೇಲೆ ಇನ್ಫೆಕ್ಷನ್ ಬಂದು ಕ್ಯಾನ್ಸರ್ ಆಗಲಿಕ್ಕೆ 10 ವರ್ಷ ತಗೊಳ್ತದೆ. ಹಾಗಾಗಿ ನಾವು 25 ವರ್ಷದ ನಂತರನೇ ಸ್ಕ್ರೀನಿಂಗ್ ಮಾಡಿದ್ರೆ ಸಾಕಾಗುತ್ತೆ. ಸೊ ಇದು ಬರುವ ರಿಸ್ಕ್ ಆಕ್ಚುಲಿ 35 ವರ್ಷದ ನಂತರ. ಬಟ್ ನಾವು ಸ್ಕ್ರೀನಿಂಗ್ 25 ವರ್ಷದಿಂದನೇ ಯಾಕೆ ಸ್ಟಾರ್ಟ್ ಮಾಡ್ತೀವಿ ಅಂದ್ರೆ, ಆಗಲೇ ಅವ್ರ ದೇಹದಲ್ಲಿ ವೈರಸ್ ಇದ್ರೆ, ಆಗಲೇ ಚೇಂಜಸ್ ಆಗಿದೆ ಅಂತಾದ್ರೆ, ಆಗಲೇ ನಾವು ಪ್ರಿಕಾಷನ್ ಮೆಜರ್ ತಗೋಬಹುದು ಅಂತ. ಹಾಗಾಗಿ ನಿರ್ಮೂಲನೆ ಮಾಡುವ ಉದ್ದೇಶದಿಂದ ನಾವು ಇದು ಮಾಡ್ತಾ ಇದ್ದೇವೆ. ಬರೇ ಪತ್ತೆ ಹಚ್ಚುವುದಾದ್ರೆ ನಾವು 35 ವರ್ಷದಿಂದ ಮಾಡಿದ್ರೆ ಸಾಕಾಗ್ತದೆ. ಬಟ್ ನಾವು ಇಲ್ಲಿ ಪತ್ತೆ ಮಾಡೋದು ಮಾತ್ರ ಅಲ್ಲ, ಪೂರ್ವ ಕ್ಯಾನ್ಸರ್ ಪೂರ್ವ ಹಂತವನ್ನು ಪತ್ತೆ ಮಾಡಬೇಕು, ಅವರಿಗೆ ಕ್ಯಾನ್ಸರ್ ಬರದ ಹಾಗೆ ತಡೆಗಟ್ಟಬೇಕು. ಹಾಗಾಗಿ ನಾವು ಮೊದಲೇ 25 ವರ್ಷ ಪ್ರಾಯದಿಂದನೇ ಇದನ್ನು ನಾವು ಹಮ್ಮಿಕೊಳ್ತಾ ಇದ್ದೀವಿ. ಓಕೆ ಮೇಡಮ್, ನೀವು ಕೂಡ ಹೇಳಿದ್ರಿ ಈಗ ಒಂದ್ಸಲ ಟೆಸ್ಟ್ ಮಾಡ್ಕೊಂಡ್ರೆ 3 ವರ್ಷ ಬಿಟ್ಟು ಇನ್ನೊಂದ್ಸಲ ಟೆಸ್ಟ್ ಮಾಡ್ಕೊಳ್ಳಿ, ಆ 3 ವರ್ಷದ ಗ್ಯಾಪ್ ಹೇಗೆ ಅಂತ? ಯಾಕೆಂದ್ರೆ ಇದು ಸ್ಲೋ ಚೇಂಜಸ್, ಹೇಳಿದ ಹಾಗೆ ಈ ಜೀವಕೋಶಗಳು ಬದಲಾವಣೆ ಆಗುವುದು ಬಹಳ ಸ್ಲೋ. ಸೊ ವರ್ಷ ಮಾಡಿಸ್ಕೊಳ್ಳೋ ಅವಶ್ಯಕತೆ ಬರುವುದಿಲ್ಲ. ಸಾಧಾರಣವಾಗಿ ಏನಾದ್ರೂ ತುಂಬಾ ಬದಲಾವಣೆ ಆಗಿದ್ರೆ ಮಿನಿಮಮ್ 3 ಇಯರ್ಸ್, ಕೆಲವರು 5 ವರ್ಷನೂ ಅಂತಾರೆ. ಆದ್ರೆ 3 ಇಯರ್ಸ್ ನಮ್ಮ ಈ ಇದಕ್ಕೆ, ನಮ್ಮ ಭಾರತೀಯ ಲೈಫಿಗೆ ಒನ್ಸ್ ಇನ್ 3 ಇಯರ್ಸ್ ಮಾಡೋದು ಸೂಕ್ತ. ಅಂತಾನೆ ಇತ್ತು ಮುಂಚಿನ ಪ್ರೋಟೋಕಾಲ್ ಪ್ರಕಾರ, ಈ ಕ್ಯಾನ್ಸರ್ ನ ಸಂಖ್ಯೆ ಜಾಸ್ತಿ ಆಗ್ತಾ ಇರುವಾಗ ಅದನ್ನ ಈಗ 3 ವರ್ಷಕ್ಕೊಮ್ಮೆ ಮಾಡ್ಲಿಕ್ಕೆ ಇದು ಮಾಡಿದ್ದಾರೆ. ಓಕೆ, ಇನ್ನು ಈ ನಮ್ಮ ಪ್ರದೇಶದಲ್ಲಿ ಉಡುಪಿ ಆಗಿರ್ಬೋದು, ಕುಂದಾಪುರ, ಕಾರ್ಕಳದಲ್ಲಿ ಈ ಒಂದು ಕ್ಯಾನ್ಸರ್, ಗರ್ಭಕರುಳಿನ ಕ್ಯಾನ್ಸರ್ನ ಕ್ಯಾನ್ಸರ್ಗೆ ತುತ್ತಾಗಿರುವಂತಹ ಮಹಿಳೆಯರ ಸ್ಥಿತಿ ಹೇಗಿದೆ, ಅಂದ್ರೆ ಯಾವ ರೀತಿಯಾಗಿ ಇದಾಗ್ತಾ ಇದೆ ಅವ್ರಿಗೆ? ಮಹಿಳೆಯರ ಸ್ಥಿತಿ ಹೇಗಿದೆ ಅಂದ್ರೆ, ಅದಕ್ಕೆ ನಾವು ಹೇಳಿದಾಗೆ ಸೌಲಭ್ಯಗಳು ಎಲ್ಲ ಇದ್ದಾವೆ. ಆದ್ರೆ ಮಹಿಳೆಯರ ಒಂದು ಏನು ಅವರ ಮನಸ್ಥಿತಿ ಏನಂದ್ರೆ, ಅವರು ಮುಜುಗರ ಪಡುವಂತವರು, ನಾಚಿಕೆ ಪಡುವಂತವರು. ಸೊ ಯೂಶ್ವಲಿ ಅವರು ಫಸ್ಟ್ ಆಗಿ ಮುಂಚೆಯೇ ಬಿಳಿ ಸ್ರಾವ ಇದ್ದಾಗನ ಅಥವಾ ಅವರಿಗೆ ನೋವಿದ್ದಾಗನ ತೋರಿಸ್ಕೊಳ್ಳೋದಿಲ್ಲ. ಕೆಲವೊಮ್ಮೆ ಇದು ಕ್ಯಾನ್ಸರ್ ಹಂತ ದಾಟಿ ಕ್ಯಾನ್ಸರ್ ಸ್ಟೇಜ್ 2-3 ಆದಾಗ ಬರ್ತಾರೆ, ಆವಾಗ ಅವರಿಗೆ ಟ್ರೀಟ್ಮೆಂಟ್ ಕೊಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಇಲ್ಲ ಆದ್ರೆ ನಮ್ಮ ತರ ಅದೇ ಅಲ್ಲದೆ ಕೆಲವರಿಗೆ ಈಗ ಈ ಮೀಡಿಯಾಗಳಿಂದಾಗಿ ಓದಿದ್ರಿಂದಾಗಿ ಅವೇರ್ನೆಸ್ ಇದೆ, ಈ ತರ ಒಂದು ಟೆಸ್ಟ್ ಇದೆ, ನಾವು ಮಾಡಿಸ್ಕೊಳ್ಬೇಕು ಅಂತ ಹೇಳಿ.
ಸೊ ಆ ತರ ಇದ್ದವರು ನಮ್ಮ ಹತ್ರ ಅವರಾಗಿ ಬಂದು ಕೇಳ್ಕೊಂಡು ಪ್ಯಾಪ್ ಸ್ಮಿಯರ್ ಮಾಡುವವರು ಇದ್ದಾರೆ. ಸೊ ಎರಡೂ ಡೈರೆಕ್ಷನ್ ನ ಮಹಿಳೆಯರು ನಮ್ಮ ಜಾಗದಲ್ಲಿ. ಇನ್ನು ಕ್ಯಾಂಪ್ ಬಗ್ಗೆ ಇನ್ನಷ್ಟು ಮಾತಾಡೋದಾದ್ರೆ, ಸೊ ಹಲವಾರು ಕಡೆ ಇಟ್ಕೊಂಡಿದ್ರೆ ಬೇರೆ ಕ್ಯಾಂಪ್ಗಳಿಗಿಂತ ಇದು ಕ್ಯಾಂಪ್ ವಿಭಿನ್ನ ಅಂತ ಹೇಳಿದ್ರಿ ನೀವು. ಸೊ ಬೇರೆ ಯಾವ ವಿಷಯಗಳೆಲ್ಲ ವಿಭಿನ್ನವಾಗಿದೆ ಈ ಕ್ಯಾಂಪ್ ಅನ್ನುವಂಥದ್ದು? ಮುಖ್ಯವಾಗಿ ಎರಡು ವಿಷಯದಲ್ಲಿ ಇದು ವಿಭಿನ್ನ. ಯಾಕಂದ್ರೆ ಬಾಕಿ ಕ್ಯಾಂಪ್ಗಳು ಆಸ್ಪತ್ರೆಯ ಹೊರಗಡೆ ಅಂದ್ರೆ ಸಾಧಾರಣ ಜನರಿಗೆ ಅನುಕೂಲ ಆಗ್ಲಿಕ್ಕೋಸ್ಕರ ಶಾಲೆಯಲ್ಲೋ ಸಮಾಜ ಮಂದಿರದಲ್ಲೋ ಕಲ್ಯಾಣ ಮಂದಿರದಲ್ಲೋ ಅವರನ್ನು ಒಂದು ಜಾಗದಲ್ಲಿ ಸುಮಾರು ಜನರನ್ನು ಒಟ್ಟುಗೂಡಿಸಿ ಮಾಡುವಂಥದ್ದು ಇರ್ತದೆ. ಆದರೆ ಇದು ಸ್ತ್ರೀಗೆ ಸಂಬಂಧಪಟ್ಟದ್ದು, ಆಮೇಲೆ ಗರ್ಭಕೋಶಕ್ಕೆ ಸಂಬಂಧಪಟ್ಟದ್ದು. ಜನನೇಂದ್ರಿಯದ ಟೆಸ್ಟ್ ಮಾಡುವಾಗ ಪ್ರೈವಸಿ ಬೇಕಾಗ್ತದೆ, ಮಾತ್ರವಲ್ಲ ಈ ಜಾಗದ ಟೆಸ್ಟ್ ಮಾಡಬೇಕಿದ್ರೆ ಬೆಳಕು ಬೇಕಾಗುತ್ತೆ, ಲೈಟ್ ಸೋರ್ಸ್ ಎಕ್ಸ್ಟ್ರಾ ಲೈಟ್ ಬೇಕಾಗುತ್ತೆ. ಹಾಗಾಗಿ ಇದನ್ನು ಆಸ್ಪತ್ರೆ ಸೆಟ್ಟಿಂಗ್ ಅಲ್ಲೇ ಮಾಡೋದಾಗುತ್ತೆ, ಆಸ್ಪತ್ರೆ ಅಥವಾ ಕ್ಲಿನಿಕ್ ಸೆಟ್ಟಿಂಗ್ಸ್. ಸೊ ಪೇಷಂಟ್ಗೆ ಪ್ರೈವಸಿ ಅಂದ್ರೆ ಗೌಪ್ಯತೆ ಇರಬಹುದು ಅಥವಾ ಅವರಿಗೆ ಖಾಸಗಿತನ ಇರಬಹುದು. ಆಮೇಲೆ ಈವನ್ ಅಲ್ಲಿ ಟೆಸ್ಟ್ ಮಾಡ್ಲಿಕ್ಕೆ ಬೇಕಾದ ವಿಧಾನಗಳು, ಲೈಟಿನ ಬಗ್ಗೆ ಹೇಳಿದೆ, ಉಪಯೋಗಿಸಿದ ಇನ್ಸ್ಟ್ರೂಮೆಂಟ್ಸ್ ಅನ್ನು ಮತ್ತೆ ನಾವು ಸ್ಟೆರಿಲೈಸ್ ಮಾಡುವ ವಿಷಯ ಎಲ್ಲದಕ್ಕೂ ಆಸ್ಪತ್ರೆ ಸೆಟಪ್ ಇದ್ದಾಗ ಸರಿಯಾಗ್ತದೆ, ಕ್ವಾಲಿಟಿ ಚೆನ್ನಾಗಿರುತ್ತೆ. ಹಾಗಂತ ಬೇರೆ ಕಡೆ ಮಾಡ್ಲಿಕ್ಕೆ ಆಗುದಿಲ್ಲ ಅಂತನಲ್ಲ, ಇದೇ ವ್ಯವಸ್ಥೆಯನ್ನು ಬೇರೆ ಕಡೆ ಆಲ್ಟರ್ನೇಟ್ ಮಾಡಬೇಕಾಗುತ್ತೆ. ಸೊ ನಾವು ಇದನ್ನ ಈಗ 2 ದಿನ, 3 ದಿನ, 4 ದಿನ, 5 ದಿನ ಮಾಡುವ ಉದ್ದೇಶ ಇಟ್ಟುಕೊಂಡಿರೋಕ್ಕೋಸ್ಕರ ಪ್ರತಿದಿನ ಶಿಫ್ಟ್ ಮಾಡೋದು ಸರಿಯಾಗುದಿಲ್ಲ. ಸೊ ಎಲ್ಲಾ ವೈದ್ಯರು ಅವರು ವರ್ಕ್ ಮಾಡುವ ಜಾಗದಲ್ಲಿನೇ ಇದು ಮಾಡಿದ್ರೆ ನಮಗೆ ಸುಮಾರು ವೈದ್ಯರ ಸಹಕಾರ ಸಿಗ್ತದೆ, ಸುಮಾರು ಜನರಿಗೆ ಇದರ ಪ್ರಯೋಜನ ಸಿಗ್ತದೆ, ಆಮೇಲೆ ಖರ್ಚುನು ಕಡಿಮೆ ಆಗ್ತದೆ. ಹಾ, ಸೊ ಒಂದು ಈ ಕ್ಯಾಂಪಿನ ಟೈಪ್ ಅಂದ್ರೆ ಲೊಕೇಶನ್ ಬಗ್ಗೆ ಆಯ್ತು. ಇನ್ನೊಂದು ಹೇಳೋದಿದ್ರೆ ಈ ಕ್ಯಾಂಪ್ ಸಂಪೂರ್ಣ ಉಚಿತ. ಈ ಪೇಷಂಟ್ ಯಾರು ಟೆಸ್ಟ್ ಮಾಡಿಸ್ಕೊಳ್ತಾರೋ ಅವರಿಗೆ ಕನ್ಸಲ್ಟೇಷನ್ ಚಾರ್ಜ್ನೂ ಇಲ್ಲ, ಟೆಸ್ಟ್ ಮಾಡುವ ಚಾರ್ಜು ಇಲ್ಲ, ಅಥವಾ ಟೆಸ್ಟ್ ಮಾಡಿದ ನಂತರ ನಾವು ಲ್ಯಾಬಿಗೆ ಇದನ್ನು ಕಳಿಸ್ತೀವಿ ಅವರು ರಿಪೋರ್ಟ್ ಮಾಡ್ತಾರೆ, ಈ ಯಾವ ಚಾರ್ಜು ಪೇಷಂಟ್ಗಿಲ್ಲ. ಅಂದ್ರೆ ಆಕ್ಚುಲಿ ಇದರಲ್ಲಿ ಖರ್ಚು ಬರ್ತದೆ, ಆ ಏನ್ ಖರ್ಚು ಬರ್ತದೆ, ನಾವು ಇದು ಸ್ತ್ರೀ ರೋಗ ತಜ್ಞರ ನಾವೇ ಇದನ್ನು ಬ್ಯಾರ್ ಮಾಡ್ತಾ ಇದೀವಿ. ಸುಮಾರು ನಮಗೆ ಲೆಕ್ಕ ಹೇಳೋದಾದ್ರೆ, ನಾನು ಅಂದಾಜಿಗೆ ಹೇಳೋದಿದ್ರೆ, ನಾವು 1,000 ಪ್ಯಾಪ್ ಸ್ಮಿಯರ್ ನಾವು ಮಾಡೋ ಉದ್ದೇಶ ಹೊಂದಿದ್ದೀವಿ. ಈ 1,000 ಪ್ಯಾಪ್ ಸ್ಮಿಯರ್ ಅಲ್ಲಿ ನಾವು ಸುಮಾರು 100 ಜನ ವೈದ್ಯರು ಇದರಲ್ಲಿ ಭಾಗಿದಾರಾಗ್ತೀವಿ. ನಮ್ಮ ವೈದ್ಯರ ಸಮಯ ಮತ್ತೆ ಸ್ಕಿಲ್ ಇದಕ್ಕೆ ನಾವು ಕೊಡ್ತಾ ಇದೀವಿ, ಯಾರು ಇದಕ್ಕೆ ಕನ್ಸಲ್ಟೇಷನ್ ಚಾರ್ಜಸ್ ತಗೊಳ್ಳೋದಿಲ್ಲ. ಒಂದು ಎರಡನೇದು, ಇದಕ್ಕೆ ಉಪಯೋಗಿಸುವ ಪರಿಕರಗಳು, ಉದಾಹರಣೆಗೆ ನಮಗೆ ಬೇಕಾದ ಅದು ಟೆಸ್ಟ್ ಮಾಡ್ಲಿಕ್ಕೆ ಬೇಕಾದ ಏರ್ ಸ್ಪ್ಯಾಚುಲ ಅಂತೀವಿ, ಸೈಟೋಬ್ರಷ್ ಅಂತೀವಿ, ಮತ್ತು ಅದನ್ನು ಫಿಕ್ಸ್ ಮಾಡಲಿಕ್ಕೆ ಸ್ಲೈಡ್, ಅದ್ರ ಮೇಲೆ ಇದು ಫಿಕ್ಸ್ ಮಾಡುವಂಥದ್ದು ಮಿಥನಾಲು ಇದೆಲ್ಲ ಇರ್ತದೆ. ಆಮೇಲೆ ಇದನ್ನು ಟ್ರಾನ್ಸ್ಪೋರ್ಟ್ ಮಾಡಬೇಕಾಗುತ್ತೆ, ಪೆಥಾಲಜಿಸ್ಟ್ ರಿಪೋರ್ಟ್ ಮಾಡಬೇಕಾಗುತ್ತೆ, ಇದಕ್ಕೆಲ್ಲ ಖರ್ಚಾಗುತ್ತೆ. ಸಾಧಾರಣ ನಮಗೆ ಈಗ ನಾವು ಲೆಕ್ಕ ಹಾಕಿದರೆ ಒಂದು ಪೇಷಂಟ್ಗೆ ನಮಗೆ 300-500 ರೂಪಾಯಷ್ಟು ಖರ್ಚು ಬರಬಹುದು. ಹಾಗಾಗಿ 1,000 ಪ್ಯಾಪ್ ಸ್ಮಿಯರ್ ಅಂದರೆ ನಮಗೆ 30,000-50,000 ಖರ್ಚು ಬರಬಹುದು. ಈ ಖರ್ಚನ್ನು ನಾವು ನಮ್ಮ ಸ್ತ್ರೀರೋಗ ತಜ್ಞರ ಸಂಘದಿಂದನೇ ಹಾಕ್ತಾ ಇದ್ದೀವಿ. ಇನ್ನೊಂದು ಪಾಯಿಂಟ್ ನನಗೆ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ ಅಂದರೆ, ನಾವು ನಮ್ಮ ಬಜೆಟಿನ ಆಲ್ಮೋಸ್ಟ್ 25% ಅನ್ನು ನಾವು ಇದಕ್ಕೆ ಅಲೋಕೇಟ್ ಮಾಡಿದ್ದೀವಿ. ಸೊ ನಾವೀಗ 115 ಜನ ನಾವು ಮೆಂಬರ್ಸ್ ಇದ್ದೀವಿ, ನಾವು ವರ್ಷಕ್ಕೆ 2,000 ರೂಪಾಯಿ ನಾವು ಇದಕ್ಕೆ ಕೊಡ್ತಾ ಇದ್ದೀವಿ. ಯಾಕಂದರೆ ನಾವು ನಮ್ಮ ಮೆಂಬರ್ಶಿಪ್ ಆಗಿ ಕೊಡ್ತಾ ಇದ್ದೀವಿ, ಪ್ರತಿಯೊಬ್ಬರ ಮೆಂಬರ್ಶಿಪ್ಪಿಂದ ನಾವು 500 ರೂಪಾಯಿ ನಾವು ಈ ಪ್ರೋಗ್ರಾಮಿಗೆ ತಗೊಳ್ತಾ ಇದ್ದೀವಿ. ಅಂದರೆ ಕಾಲಂಶವನ್ನು ನಾವು ಒಂದೇ ಪ್ರೋಗ್ರಾಮಿಗೆ ಕೊಡ್ತಾ ಇದ್ದೀವಿ. ಒಂದು ವರ್ಷಕ್ಕೆ ನಾವು ಏನು ಸಂಗ್ರಹಿಸ್ತೀವಿ ಅದರ ಕಾಲಂಶವನ್ನು ನಾವು ಇದಕ್ಕೆ ಕೊಡ್ತಾ ಇದ್ದೀವಿ ಅಂದ್ಕೊಳ್ಳಿ, ನೀವೇ ಅಂದ್ಕೊಳ್ಳಿ, ನಾವು ಇದಕ್ಕೆ ನಾವು ಜಾಸ್ತಿ ಫೋಕಸ್ ಆಗ್ತಾ ಇದ್ದೀವಿ. ಯಾಕಂದರೆ ಇದು ಒಂದು ಒಳ್ಳೆಯ ಕಾರ್ಯಕ್ರಮ, ಜನರಿಗೆ ತಲುಪುವಂತಹ ಕಾರ್ಯಕ್ರಮ, ಸುಲಭವಾಗಿ ಮಾಡಬಹುದಾದ ಕಾರ್ಯಕ್ರಮ, ನೋವಿಲ್ಲದೆ, ಇಂಜೆಕ್ಷನ್ ಇಲ್ಲದೆ, ಏನೂ ಸೈಡ್ ಇಫೆಕ್ಟ್ ಇಲ್ಲದೆ ಪಾಲ್ಗೊಳ್ಳಬಹುದಾದಂತಹ ಒಂದು ಕಾರ್ಯಕ್ರಮ. ಇದರದ್ದು ಬರುವ ರಿಸಲ್ಟ್ ಇಮ್ಮಿಡಿಯೇಟ್ ಅಲ್ಲದೆ ಇರಬಹುದು, ಆದರೆ ಇದರಲ್ಲಿ ಈ 1,000 ನನಗೆ ಕನಿಷ್ಠ 10 ಅಥವಾ 15 ಜನರನ್ನು ನಾವು ಕ್ಯಾನ್ಸರಿಂದ ಮುಕ್ತ ಮಾಡಿದರೆ ಅದರಲ್ಲಿ ಸಿಗುವಂತಹ ಈ ಬೆನಿಫಿಟ್ ನಮಗೆ ಈ ಹಾಕಿದ 50,000 ಏನೂ ಅಲ್ಲ ಅಂತ ನಾನು ಹೇಳ್ತೀನಿ. ಯಾಕಂದರೆ ಅಷ್ಟು ಕುಟುಂಬಕ್ಕೆ ಅವರಿಗೆ ಅಷ್ಟು ಬೆನಿಫಿಟ್ ಸಿಗ್ತದೆ. ಇದೇ ಥರ ನಾವು ಎಲ್ಲ ಕಡೆ ಕರ್ನಾಟಕದ ಬಾಕಿ ಜಿಲ್ಲೆಗಳಲ್ಲಿ ದೇಶದಲ್ಲಿ ಎಲ್ಲರೂ ಮಾಡಿದರೆ ನಾವು ಕ್ಯಾನ್ಸರ್ ಮುಕ್ತ, ಗರ್ಭ ಕೊರಳಿನ ಕ್ಯಾನ್ಸರ್ ಮುಕ್ತವಾಗಿ ಮಾಡಲಿಕ್ಕೆ ನಮಗೆ ಬಹಳಷ್ಟು ವರ್ಷ ತಗೊಳ್ಳೋದಿಲ್ಲ. ಈ ಇದೇ ರೀತಿಯ ಹಠ ನಾವು ಇಟ್ಕೊಂಡು ವರ್ಷ ವರ್ಷನೂ ಮಾಡಿದರೆ, 3 ವರ್ಷ, 5 ವರ್ಷ, 10 ವರ್ಷ ಹೀಗೆ ನಾವು ಅಬ್ಜೆಕ್ಟಿವ್ ಹಾಕ್ತಾ ಹೋದರೆ, ರಿಡಕ್ಷನ್ ರೇಟ್ 10-20% ಆಯಿತು ಅಂದರೆ 20
40 ಅಂತ ಅನ್ನುವ ಟೈಮಲ್ಲಿ ನಾವು ಇದನ್ನ ಮುಕ್ತ ಮಾಡಲಿಕ್ಕೆ ಸಾಧ್ಯತೆ ಇದೆ. ಇನ್ನೊಂದು ನಮ್ಗೆ ಇದಕ್ಕೆ ಜೊತೆ ಸಿಗೋದು ವ್ಯಾಕ್ಸಿನ್. ಇದಕ್ಕೆ ಈ ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ಅಂತ ಗೊತ್ತಾದ್ಮೇಲೆ ಕಾರಣ ಇದಕ್ಕೆ ವ್ಯಾಕ್ಸಿನ್ ತಯಾರಿ ಮಾಡಿ ಈಗ ಅದು ನಮ್ಮ ಮಾರ್ಕೆಟಿಗೆ ಬಂದಾಗಿದೆ. ಈಗ ನಾವು ಈ ವ್ಯಾಕ್ಸಿನ್ ಮತ್ತು ಈ ಸ್ಕ್ರೀನಿಂಗ್ ಪ್ರೋಗ್ರಾಮ್ ಎರಡನ್ನು ಕಂಬೈನ್ ಮಾಡಿ ಈ ನಮ್ಮ ಈ ಕ್ಯಾನ್ಸರ್ ವಿರುದ್ಧ ನಮಗೆ ಹೋರಾಡಲಿಕ್ಕೆ ಒಳ್ಳೆ ಅಸ್ತ್ರ ಸಿಕ್ಕಿದೆ. ಈ ಅಸ್ತ್ರದಿಂದ ನಾವು ಈ ಕ್ಯಾನ್ಸರ್ ಅನ್ನು ಹೊಡೆದು ಓಡಲಿಕ್ಕೆ ಸಾಧ್ಯ ಇದೆ. ಅಂಕಿ ಅಂಶ ಪ್ರಕಾರ 99% ಸಾಧ್ಯ ಇದೆ. ಅಂದಮೇಲೆ ಇಷ್ಟು ಒಳ್ಳೆಯ ಟೂಲ್ ಇಟ್ಕೊಂಡು ಕ್ಯಾನ್ಸರ್ ಅನ್ನು ಹೊಡೆದು ಓಡಿಸ್ಬೇಕು ಆಗುತ್ತೆ ಅಂತ ಗೊತ್ತಾದ್ಮೇಲೆ ನಾವು ಇದಕ್ಕೆ ನಾವು ನಮ್ಮ ಮನಸ್ಸು ನಮ್ಮ ದುಡ್ಡು ಎಲ್ಲ ಹಾಕ್ತಾ ಇದ್ದೇವೆ, ಶ್ರಮ ಹಾಕ್ತಾ ಇದ್ದೇವೆ. ಹಾಗಾಗಿ ಈ ಸ್ತ್ರೀರೋಗ ತಜ್ಞ ಸಾರಿ ಈ ಮಹಿಳಾ ದಿನಾಚರಣೆಯ ಈ ವರ್ಷದ ಈ ಕಾರ್ಯಕ್ರಮ ನಮಗೆ ಬಹಳಷ್ಟು ನಾವು ಹುಮ್ಮಸ್ಸಿಂದ ಮಾಡ್ತಾ ಇದ್ದೇವೆ. ನೀವು ಹೇಳಿದಾಗೆ ಸೊ ಈ ಕ್ಯಾನ್ಸರ್ ಅನ್ನುವಂಥದ್ದು ಒಂದು ವೈರಸ್ನಿಂದ ಹರಡುತ್ತಿಂದ ಇದಕ್ಕೆ ವ್ಯಾಕ್ಸಿನ್ ಕೂಡ ವ್ಯಾಕ್ಸಿನೇಷನ್ ಕೂಡ ಇದೆ. ಹಾಗಾಗಿ ಈ ಬಾರಿಯ ಒಂದು ಈ ಕ್ಯಾಂಪ್ಗೆ ಜಾಸ್ತಿಯಾದ ಒತ್ತನ್ನು ಕೊಡ್ತಾ ಇದ್ದೀರಾ ಅಂತ ನೀವು ಹೇಳೋದ್ರಲ್ಲಿ ಗೊತ್ತಾಗ್ತಿದೆ ಖಂಡಿತವಾಗ್ಲೂ. ಹಾಗೆ ಮಾತಾಡ್ತಾ ಹೇಳಿದ್ರಿ ಈ ಕ್ಯಾಂಪ್ ಅಥವಾ ಈ ಒಂದು ಚಿಕಿತ್ಸೆ ಮಾಡುವಾಗ ಅಥವಾ ಇದರ ಸ್ಕ್ರೀನಿಂಗ್ ಮಾಡುವಾಗ ಯಾವುದೇ ರೀತಿಯಾದಂಥ ನೋವು ಆಗುದಿಲ್ಲ ಅಂತ. ಸೊ ಯಾವ ರೀತಿಯ ಸ್ಕ್ರೀನಿಂಗ್ ಮಾಡುವಾಗಲೂ ಕೂಡ ಮಹಿಳೆ ನೋವನ್ನು ಅನುಭವಿಸುವುದಿಲ್ಲ ಅಂತ ಆಯ್ತು ಹಾಗಾದ್ರೆ? ಹೌದು, ಈಗ ಗರ್ಭಕಂಠದ ಕ್ಯಾನ್ಸರ್ ಇವರು ಇಲ್ಲ 4 ತರದ ಸ್ಕ್ರೀನಿಂಗ್ ಮೆಥಡ್ಸ್ ಹೇಳಿ ಎಲ್ಲವೂ ಪೇನ್ಲೆಸ್, ಯಾವುದಕ್ಕೂ ಇಂಜೆಕ್ಷನ್ ಕೊಡೋದಿರೋದಿಲ್ಲ. ಸೊ ಹಾಗಾಗಿ ಬಹಳಷ್ಟು ಸುಲಭ, ಯಾವುದೇ ಮುಜುಗರದ ಅವಶ್ಯಕತೆ ಇಲ್ಲ. ಎಲ್ಲ ಹೆಂಗಸರು ಬಂದು ಮಾಡಿಸ್ಕೊಳ್ಳೋದು ಸೂಕ್ತ. ಕ್ಯಾಂಪ್ ಸಮಯದಲ್ಲಿ ಅಗತ್ಯವಾಗಿ ಮಾಡಿಸ್ಕೊಳ್ಳಿ, ಯಾಕಂದ್ರೆ ನಾವು ಇದನ್ನು ಫ್ರೀಯಾಗಿ ಮಾಡಿಸ್ತಾ ಇದ್ದೀವಿ. ನಿಮ್ಮ ನಿಮ್ಮ ವೈದ್ಯರ ನಿಮಗೆ ಅನುಕೂಲವಾಗುವ ನಿಮ್ಮ ಹತ್ತಿರ ಇರುವ ವೈದ್ಯರಿಂದನೇ ಮಾಡಿಸ್ಕೊಳ್ಬಹುದು. ಇದಕ್ಕೆ ತಗಲುವ ಖರ್ಚನ್ನೆಲ್ಲ ನಾವು ಮಣಿಪಾಲ್ ಸೊಸೈಟಿ ನಮ್ಮದು ಸ್ತ್ರೀರೋಗ ತಜ್ಞರಿಂದ ಮಾಡ್ತಿದ್ದೀವಿ ಅಂತ ಹೇಳ್ತಾ ಇದ್ದೇವೆ. ಸೊ ಖರ್ಚಿನ ಪ್ರಶ್ನೆ ಬರುವುದಿಲ್ಲ. ಬೈ ಚಾನ್ಸ್ ನಿಮಗೆ ಈ ಸಮಯದಲ್ಲಿ ಮಾಡಲಿಕ್ಕೆ ಆಗಲಿಲ್ಲ ಅಂದರೆ ಬಾಕಿ ಸಮಯದಲ್ಲಾದರೂ ಮಾಡಿಸ್ಕೊಳ್ಳಿ, ಯಾಕಂದರೆ ಇದು ಬಹಳ ಮುಖ್ಯವಾಗಿ ಎಲ್ಲ ಹೆಂಗಸರಲ್ಲಿ ಅರಿವು ನಾವು ಮೂಡಿಸುವ ಉದ್ದೇಶ. ಈ ಟಿ ವಿ ಕಾರ್ಯಕ್ರಮ ಮುಖಾಂತರ ನಾನು ಎಲ್ಲರಿಗೂ ಹೇಳಿ ಬಯಸ್ತೀನಿ, ಇದು ವಯಸ್ಸು ಇದು ಆದರೂ ಕೂಡ ನಾನು ಈಗ 25 ವರ್ಷದಿಂದ 65 ಅಂದರೂ ಕೂಡ ಬಾಕಿಯವರ ಜೀವನಕ್ಕೂ ಈ ಮಹಿಳೆ ಈ ಪ್ರಾಯದ ಮಹಿಳೆ ಅವಲಂಬಿತವಾಗಿರ್ತದೆ. ಆಯ್ತಾ, ಯಾವಾಗ ನಮ್ಮ ಮನೆಯಲ್ಲಿ ನಾವೊಂದು 5-6 ಜನ ಇದ್ರೂ ಆ 5-6 ಜನದಲ್ಲಿ ಒಂದು ಮಹಿಳೆಗೆ ಈ ರೋಗ ಬಂದರು ಆ ಅಫೆಕ್ಟ್ ಅದು ಎಲ್ಲ ಅಫೆಕ್ಟ್ ಆಗೇ ಆಗುತ್ತೆ. ರೋಗ ಬರಬೇಕಂತಿಲ್ಲ, ಬಟ್ ಅದರ ನೆಗೆಟಿವ್ ಇಫೆಕ್ಟ್ ಬಾಕಿಯವರ ಮೇಲೂ ಇರುತ್ತೆ. ಹಾಗಾಗಿ ನಾವೊಂದು 10-15 ಮನೆಯನ್ನು ನಾವು ಉಳಿಸಿದ ಹಾಗೆ ಆಗ್ತದೆ ಕ್ಯಾನ್ಸರ್ ಮುಕ್ತ ಮಾಡಿದರೆ. ಹಾಗಾಗಿ ಒಂದು ಸ್ತ್ರೀ ಬಗ್ಗೆ ಮಾತ್ರ ಅಲ್ಲ, ಆ ಸ್ತ್ರೀಗೆ ಸಂಬಂಧ ಅವಲಂಬಿತವಾಗಿರುವ ಕುಟುಂಬಕ್ಕೂ ಅನುಕೂಲ ಆಗ್ತದೆ. ಆ ನಿಟ್ಟಿನಲ್ಲಿ ನಾವು ಈ ಕಾರ್ಯಕ್ರಮವನ್ನು ಎಸ್ ಹಾಗೆ ಮಾತಾಡ್ತಾ ಹೇಳಿದ್ರಿ ವ್ಯಾಕ್ಸಿನ್ ಕೂಡ ಇದೆ. ಸೊ ಹಾಗಾಗಿ ಈ ಬಾರಿಯ ಕಾರ್ಯಕ್ರಮಕ್ಕೆ ಕ್ಯಾಂಪಿಗೆ ಹೆಚ್ಚು ಒತ್ತನ್ನು ನೀಡಲಾಗಿದೆ, ಬಿಕಾಸ್ ಇದನ್ನು ಕ್ಯೂರ್ ಮಾಡಬಹುದು ಅನ್ನುವಂಥದ್ದು. ಹಾಗಾದರೆ ಈ ವ್ಯಾಕ್ಸಿನ್ ಬಗ್ಗೆ ನಮ್ಮ ಜನರಿಗೆ ಸ್ವಲ್ಪ ಹೇಳ್ತೀರಾ? ಓಕೆ, ಈ ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ಅಂತ ಹೇಳೋದು, ಅದರಲ್ಲಿ ಹಲವಾರು ವಿಧಗಳಿವೆ, 6, 11, 18, 31 ಅಂತ ಹೇಳಿ. ಈ ಜೀವಾಣುಗಳನ್ನು ಹಾಕಿಕೊಂಡು ಈ ವ್ಯಾಕ್ಸಿನ್ ಅನ್ನು ಮಾಡಿದ್ದಾರೆ. 2 ತರದ ವ್ಯಾಕ್ಸಿನ್ ಇದೆ ಸದ್ಯಕ್ಕೆ ಮಾರುಕಟ್ಟೆಯಲ್ಲಿ, ಗಾರ್ಡಸಿಲ್ ಮತ್ತೆ ಸರ್ವಾರೆಕ್ಸ್ ಅಂತ. ಗಾರ್ಡಸಿಲ್ ಎನ್ನುವಂಥದ್ದು 4 ವೈರಾಣುವಿನ ವಿಧಗಳಲ್ಲಿ ಇರುವಂತಹದ್ದು, ಸರ್ವಾರೆಕ್ಸ್ ಎನ್ನುವುದು 2 ವೈರಾಣುಗಳನ್ನು ಹೊಂದಿಕೊಂಡಿದೆ. ಈ ಇದನ್ನ ಆಕ್ಚುಲಿ ನಾವು ಯಾವುದೇ ಒಂದು ಹುಡುಗಿ ಅಂತಾನೆ ಹೇಳ್ಬೋದು, ಅವಳು ಅವಳ ಲೈಂಗಿಕ ಜೀವನವನ್ನ ಸ್ಟಾರ್ಟ್ ಮಾಡುವ ಮುಂಚೆಯೇ ಕೊಡುವುದು ಒಳ್ಳೇದು. ಇದು 3 ಡೋಸ್ಗಳಲ್ಲಿ ಕೊಡ್ತೇವೆ ನಾವು, 0 ಡೋಸ್, ಫಸ್ಟ್ ಮಂತ್ ಮತ್ತೆ 6 ಮಂತ್ ಅಂತ ಹೇಳಿ. ಇದು ಕೂಡ ಅಷ್ಟೇ, ಇನ್ನು ಈ ನಮ್ಮ ಇದಕ್ಕೆ ಯೂನಿವರ್ಸಲ್ ಇಮ್ಯುನೈಸೇಷನ್ ಪ್ರೋಗ್ರಾಮಿಗೆ ಇನ್ಕ್ಲೂಡ್ ಆಗಿಲ್ಲ. ನಮ್ಮ ಫಾಕ್ಸಿ ನಮ್ಮ ಅಸೋಸಿಯೇಷನ್ ಇಂದ ಇದನ್ನ ಇನ್ಕ್ಲೂಡ್ ಮಾಡ್ಬೇಕಂತ ನಾವು ಇದು ಮಾಡ್ಬೇಕಂತ ಇದ್ದೇವೆ. ಅದೇ 2-3 ಡೋಸ್ಗಳನ್ನು ಕೊಡಬೇಕಾಗ್ತದೆ. ಯಾವತ್ತು ಆ ಹುಡುಗಿ ತನ್ನ ಲೈಂಗಿಕ ಜೀವನವನ್ನ ಸ್ಟಾರ್ಟ್ ಮಾಡುವ ಮುಂಚೆಯೇ ಕೊಡಬೇಕಾಗತ್ತೆ. ಈ ವ್ಯಾಕ್ಸಿನ್ಗೆ ಸ್ವಲ್ಪ ಕಾಸ್ಟ್ ಆಗುತ್ತೆ, 3 ಡೋಸ್ ಆಗುವಾಗ ಒಂದು 4,000 ಖರ್ಚು ಬರ್ತದೆ. ನೀವು ಮಾಡ್ತಿರುವಂತ ಕ್ಯಾಂಪ್ ಅಲ್ಲಿ ಈ ವ್ಯಾಕ್ಸಿನ್ ಅನ್ನುವಂಥದ್ದು ಇನ್ಕ್ಲೂಡ್ ಆಗಿಲ್ಲ. ಸೊ ಈ ಟೆಸ್ಟ್ ಮಾಡಿ ಹೌದು. ಇದು ನಾವು ನಿಮಗೆ ಪ್ರಶ್ನೆ ಕೇಳಿದ್ರಿ, ಜನರಿಗೆ ಮಾಹಿತಿ ಕೊಡಬೇಕು ಅಂತ ಹೇಳ್ತಾ ಇದ್ದೀವಿ, ಬಿಟ್ಟರೆ ವ್ಯಾಕ್ಸಿನೇಷನ್ ಅನ್ನು ನಾವು ಈ ಕ್ಯಾಂಪಲ್ಲಿ ಸೇರಿಸ್ಕೊಂಡಿಲ್ಲ. ಒಂದು ಸಮಯ ಬರ್ಬೋದು, ನಾವೀಗ ಸರ್ಕಾರದ ಮೇಲೆ ಒತ್ತಡ ಹಾಕಬೇಕು ಅಂತಿದ್ದೀವಿ, ಯಾಕಂದರೆ ಇಷ್ಟು ಕ್ಯಾನ್ಸರ್ ಪ್ರಿವೆಂಟ್ ಮಾಡುವ ವ್ಯಾಕ್ಸಿನ್ ಬಂದಿದೆ ಅಂದರೆ ಇದನ್ನು ನಾವು ಉಪಯೋಗಿಸೋದು ಬಹಳ ಸೂಕ್ತ. ಆದರೆ ಏನಾಗ್ತದೆ, ಅದು ಕಾಸ್ಟ್ಲಿ ಇದೆ ಇವರು ಹೇಳಿದಾಗೆ. ಹಾಗಾಗಿ ಕಾಸ್ಟ್ಲಿ ಅಂದ ತಕ್ಷಣ ಏನೇ ಒಂದು ಪ್ರಾಜೆಕ್ಟಲ್ಲಿ ಒಂದು ಔಷಧಿ ಸೇರಿಸಬೇಕಿದ್ರೆ ಅಷ್ಟು ಖರ್ಚು ಬ್ಯಾರ್ ಮಾಡಲಿಕ್ಕೆ ಗೌರ್ಮೆಂಟ್ ರೆಡಿ ಇದೆಯೋ ಅದೊಂದು ಸ್ವಲ್ಪ
ಅದರ ಹಿಂದೆ ಸ್ವಲ್ಪ ಸಮಯ ಹೋಗ್ತದೆ. ಅವ್ರಿಗೆ ನಾವು ಇಂಪ್ರೆಸ್ ಮಾಡಬೇಕಾಗುತ್ತೆ, ಇಷ್ಟು ಕ್ಯಾನ್ಸರನ್ನು ನಾವು ಇಷ್ಟು ವರ್ಷದಲ್ಲಿ ಪ್ರಿವೆಂಟ್ ಮಾಡ್ಬೋದು, ಇಷ್ಟು ಖರ್ಚಾದರೂ ಕೂಡ ನಾವು ಇಷ್ಟು ನಷ್ಟಗಳನ್ನು ಕಡಿಮೆ ಮಾಡಬಹುದು ಅಂತ ಇಂಪ್ರೆಸ್ ಮಾಡಲಿಕ್ಕೆ ಸಮಯ ಸಿಗ್ತದೆ. ವಿತ್ ದಿಸ್ ಸ್ಟ್ಯಾಟಿಸ್ಟಿಕ್ಸ್ ನಾವು ಆಕ್ಚುಲಿ ಭಾರತ ದೇಶದಲ್ಲಿ ನಮ್ಮ ಈ ಸ್ತ್ರೀರೋಗ ತಜ್ಞರ ಸಂಘದ ವತಿಯಿಂದ ಈ ಈ ಮಹಿಳಾ ದಿನಾಚರಣೆ ಅಂಗವಾಗಿ ಅಲ್ಲಿ ಅಪೀಲ್ ಕೊಡ್ತಾ ಇದ್ದಾರೆ. ಅದರಲ್ಲಿ ಈ ಒಂದು ವ್ಯಾಕ್ಸಿನನ್ನು ನಮ್ಮ ಯೂನಿವರ್ಸಲ್ ಇಮ್ಯುನೈಸೇಷನ್ ಶೆಡ್ಯೂಲಲ್ಲಿ ಸೇರಿಸಬೇಕು ಅನ್ನುವಂತಹ ಒಂದು ಅಪೀಲ್ ಇದೆ. ನಿಮಗೆ ಈಗಾಗಲೇ ಗೊತ್ತಿದ್ದ ಹಾಗೆ ಪೋಲಿಯೋ ವೈರಸ್, ಪೋಲಿಯೋ ಡ್ರಾಪ್ಸ್ ಇರ್ಬೋದು ಅಥವಾ BCG ಇರ್ಬೋದು, ಇವೆಲ್ಲ ಯೂನಿವರ್ಸಲ್ ಇಮ್ಯುನೇಷನ್ ಶೆಡ್ಯೂಲಲ್ಲಿ ಇರಲಿಕ್ಕೋಸ್ಕರ ಎಲ್ಲರಿಗೂ ಫ್ರೀಯಾಗಿ ಸಿಗ್ತಾ ಇದೆ. ಇಲ್ಲಿಗೆ ಈ ವ್ಯಾಕ್ಸಿನ್ಗೆ HPV ವ್ಯಾಕ್ಸಿನನ್ನು ಕೂಡ ಯೂನಿವರ್ಸಲ್ ಇಮ್ಯುನೇಷನ್ ಶೆಡ್ಯೂಲಲ್ಲಿ ಹಾಕಿದರೆ ಇದನ್ನು ಯಾರಿಗೆಲ್ಲ ಅಗತ್ಯ ಇದೆ ಅವರಿಗೆ ಕೊಟ್ಟರೆ ಕ್ಯಾನ್ಸರ್ ಪ್ರಿವೆಂಟ್ ಆಗುತ್ತೆ ಅಂತ ನಾವು ಅವ್ರಿಗೆ ಇಂಪ್ರೆಸ್ ಮಾಡಿದರೆ ಒಂದಲ್ಲ ಒಂದು ದಿನ ಇದು ನಮಗೆ ರುಟೀನಾಗಿ ಎಲ್ಲ ಹೆಂಗಸರಿಗೆ ಅಂದರೆ ಇದು ಆ್ಯಕ್ಚುಲಿ ಕೊಡುವುದು 9 ವರ್ಷದಿಂದ 26 ವರ್ಷದ ವಯಸ್ಸಿನ ಹುಡುಗಿಯರಿಗೆ. ಈ 9 ವರ್ಷದಿಂದ 26 ಅಂತ ಯಾಕೆ ಮಾಡಿದೀವಿ ಅಂತ ಹೇಳಿದ್ರೆ ಲೈಂಗಿಕ ಕ್ರಿಯೆ ಶುರು ಮಾಡುವ ಮೊದಲೇ ಇದು ವ್ಯಾಕ್ಸಿನ್ ಕೊಟ್ಟರೆ ಈ ಇನ್ಫೆಕ್ಷನ್ ಕ್ಯಾನ್ಸರ್ ಆಗುವ ಸಾಧ್ಯತೆಯನ್ನೇ ಪ್ರಿವೆಂಟ್ ಮಾಡಿದಾಗ ಆಗುತ್ತೆ. ಇದರ ಅರ್ಥ 26 ವರ್ಷದ ನಂತರ ಕೊಡಬಾರ್ದು ಅಂತ ಅರ್ಥ ಅಲ್ಲ, 26 ವರ್ಷದ ನಂತರನೂ ಇದನ್ನು ಕೊಡ್ಬೋದು. ಆ ವೈದ್ಯರು ಅದನ್ನು ಡಿಸೈಡ್ ಮಾಡ್ತಾರೆ. ನಿಜವಾಗಿ ಹೇಳಬೇಕೆಂದ್ರೆ 45 ವರ್ಷದವರೆಗೆ ವ್ಯಾಕ್ಸಿನ್ ಅನ್ನು ಕೊಡಲಿಕ್ಕೆ ಅನುಮತಿ ಇದೆ. 45 ವರ್ಷದ ನಂತರ ಕೊಡಲಿಕ್ಕೆ ಅದಕ್ಕೆ ಪರ್ಮಿಷನ್ ಇಲ್ಲ. ಆದರೆ 26 ರಿಂದ 45 ಕೊಡಬೇಕಾದ ಕ್ಯಾಟಗರಿಗೆ ಅದು ಇಂಡಿವಿಜುವಲೈಸ್ ಮಾಡಬೇಕಾಗುತ್ತೆ. ಅವರಿಗೆ ಕೊಟ್ಟರೆ ಸೇಫಾ, ಕೊಡೋದು ಸೇಫಾ ಅಂತ ಅವರಿಗೆ ಟೆಸ್ಟ್ ಮಾಡಿ ಆ ವೈದ್ಯರು ನಿರ್ಧಾರ ಮಾಡ್ತಾರೆ. ಆದರೆ ಜನರಲ್ ಆಗಿ ಹೇಳೋದಿದ್ರೆ 9 ವರ್ಷದಿಂದ 26 ವರ್ಷದ ಹೆಂಗಸರು, ಅದು ಸ್ತ್ರೀ ಅಂತ ಹೇಳ್ತೀನಿ, ಯಾಕಂದ್ರೆ ಇಲ್ಲಿ ಹುಡುಗಿಯರು ಬಂದರು ದೊಡ್ಡವರು ಬಂದರು, ಸೊ ಇವರು ಈ ವ್ಯಾಕ್ಸಿನ್ ಅನ್ನು ತಗೊಂಡ್ರೆ ಕ್ಯಾನ್ಸರ್ ಪ್ರಿವೆಂಟ್ ಮಾಡುವ ಸಾಧ್ಯತೆ ಇದೆ. ಓಕೆ, ಖಂಡಿತ ಡಾಕ್ಟರ್, ಇದ್ರ ಬಗ್ಗೆ ನಿಮ್ಮ ಜೊತೆ ಇನ್ನಷ್ಟು ಮಾತಾಡೋದಿದೆ. ಹಾಗೆ ಡಾಕ್ಟರ್ ರಾಜಲಕ್ಷ್ಮಿ ಅವರು ನಮ್ಮ ಪ್ರೋಗ್ರಾಮಲ್ಲಿ ಇಷ್ಟೊತ್ತು ಕೂತ್ಕೊಂಡು ಗರ್ಭಕುರುಳಿನ ಕ್ಯಾನ್ಸರ್ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಮ್ಮ ವೀಕ್ಷಕರಿಗೆ ನೀಡಿದ್ರ, ತಮಗೆ ಧನ್ಯವಾದಗಳು. ಧನ್ಯವಾದ ವೀಕ್ಷಕರೇ. ಈಗ ಕಾರ್ಯಕ್ರಮದಲ್ಲಿ ಚಿಕ್ಕದೊಂದು ವಿರಾಮವನ್ನು ತೆಗೆದುಕೊಳ್ಳೋಣ. ಹಾಗೆ ವಿರಾಮದ ನಂತರ ನಮ್ಮ ಕಾರ್ಯಕ್ರಮಕ್ಕೆ ಇನ್ನೋರ್ವ ಅತಿಥಿ ಬರಲಿದ್ದಾರೆ. ಹಾಗೆ ಈ ಕ್ಯಾಂಪ್ನ ಬಗ್ಗೆ ಇನ್ನಷ್ಟು ಮಾತಾಡೋದು, ಮಾಹಿತಿ ಪಡ್ಕೊಳ್ಳೋದು ಬಾಕಿ ಇದೆ. ಅಲ್ಲಿವರೆಗೂ ಚಾನಲ್ ಇವು ನೋಡ್ತಾ ಇರಿ. ಟೇಕ್ ಅ ಶಾರ್ಟ್ ಬ್ರೇಕ್. ವಿರಾಮದ ಬಳಿಕ ಮತ್ತೆ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ಈಗಾಗಲೇ ನಾವು ರಾಜಲಕ್ಷ್ಮಿ, ಡಾಕ್ಟರ್ ರಾಜಲಕ್ಷ್ಮಿ ಅವ್ರ ಜೊತೆ ಹಾಗೆ ಡಾಕ್ಟರ್ ಕೃಷ್ಣಾನಂದ ಮಲ್ಯ ಅವ್ರ ಜೊತೆ ಕೂಡ ಮಾತಾಡ್ತಾ ಇದ್ವಿ. ಆ್ಯಂಡ್ ಡಾಕ್ಟರ್ ಕೃಷ್ಣಾನಂದ ಮಲ್ಯ ಅವರು ನಮ್ಮ ಜೊತೆ ಇನ್ನೂ ಕೂಡ ಕಾರ್ಯಕ್ರಮದಲ್ಲಿ ಮುಂದುವರಿಯಲಿದ್ದಾರೆ. ಹಾಗೆ ಈಗ ನಮ್ಮ ಕಾರ್ಯಕ್ರಮಕ್ಕೆ ಇನ್ನೋರ್ವ ಅತಿಥಿಯಾಗಿ ಆಗಮಿಸಿದ್ದಾರೆ ಡಾಕ್ಟರ್ ಶರತ್ಚಂದ್ರ ರಾವ್ ಅವರು. ಇವರು ಸ್ತ್ರೀರೋಗ ಮಣಿಪಾಲ ಸ್ತ್ರೀರೋಗ ತಜ್ಞರ ಸಂಘದ ಖಜಾಂಚಿಯಾಗಿರುವಂಥವರು. ಸೊ ಅವರನ್ನು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ತೆ ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೆ ನಾವು ಈಗಾಗಲೇ ಮಾತಾಡ್ತಾ ಇದ್ವಿ ಕ್ಯಾಂಪ್ ಬಗ್ಗೆ, ತುಂಬಾ ಹೇಳ್ತಾ ಇದ್ರು ಡಾಕ್ಟರ್ ಕೂಡ. ಈ ಕ್ಯಾಂಪನ್ನು ನೀವು ಯಾವ ರೀತಿಯಾಗಿ ಆಯೋಜನೆ ಮಾಡಿದ್ರ ಅಂತ ಹೇಳ್ಬೋದಾ? ಆ್ಯಕ್ಚುಲಿ ಆಗ ಸರ್ ಹೇಳಿದಾಗೆ ಎಲ್ಲ ಡಾಕ್ಟರ್ಸ್ ಅವರವರು ಎಲ್ಲಿ ಪ್ರಾಕ್ಟೀಸ್ ಮಾಡ್ತಾರೆ ನಾವು ಅದೇ ಏರಿಯಾದಲ್ಲಿ ಒಂದು ಆರ್ಗನೈಸ್ ಮಾಡ್ಕೊಂಡಿದ್ದೇವೆ. ಯಾವ ಅವರ ಕ್ಲಿನಿಕ್ ಇರ್ಬೋದು, ಅವ್ರದ್ದೇ ಸ್ವಂತ ಹಾಸ್ಪಿಟ್ಲ್ ಇರ್ಬೋದು, ಅಲ್ಲೇ ಆರ್ಗನೈಸ್ ಮಾಡಿಕೊಂಡು, ಯಾಕೆಂತಂದರೆ ಇಲ್ಲಿ ಜನರಿಗೆ ಲೇಡೀಸ್ಗೆ ಅಲ್ಲಿ ಬಂದು ಅವರು ಟೆಸ್ಟ್ ಮಾಡಿಸ್ಕೊಂಡು ಹೋಗಲಿಕ್ಕೆ ಅನುಕೂಲ ಆಗ್ತದೆ ಅಂತ. ಸೊ ಹಾಗಾಗಿರುವಾಗ ಕೆಲವೊಂದು ಹಾಸ್ಪಿಟಲ್ಸ್ ಈಗಾಗಲೇ ಎನ್ರೋಲ್ ಮಾಡ್ಕೊಂಡಿದ್ದಾರೆ. ಅದೊಂದು 7-8 ಪ್ರೈವೇಟ್ ಹಾಸ್ಪಿಟಲ್ಸ್ ಇದೆ, ಅದರಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ಸ್, ಈ ಸಣ್ಣ ಸಣ್ಣ ಪ್ರೈಮರಿ ಹೆಲ್ತ್ ಸೆಂಟರ್ ಅಂಥದ್ದೆಲ್ಲ ಎಲ್ಲ ನೋಂದಾಯಿಸಿದ್ದಾರೆ ಈಗ. ಓಕೆ, ಸೊ ಅಂಥದ್ರಲ್ಲಿ ಆ ಏರಿಯಾದಲ್ಲಿ ನಾವು ಮಾಡ್ತಾ ಇದ್ದೇವೆ. ಅಂದರೆ ಎಲ್ಲ ಈ ಉಡುಪಿ ಕುಂದಾಪುರ ಕಾರ್ಕಳದ ಸ್ತ್ರೀರೋಗ ತಜ್ಞರ ಒಂದು ತಂಡದಿಂದ ನಾವು ಎಲ್ಲರೂ ಎಲ್ಲೆಲ್ಲಿ ಅವ್ರು ಮಾಡ್ತಾರೆ ಅಲ್ಲಿ ಅವರ ಇದನ್ನೆಲ್ಲ ಮಾಡ್ಕೊಳ್ತೀವಿ. ಓಕೆ ಡಾಕ್ಟರ್, ಹಾಗೆ ಹೇಳೋದಾದ್ರೆ ಎಲ್ಲೆಲ್ಲಿ ಕ್ಯಾಂಪನ್ನ ಮಾಡ್ತಾ ಇದ್ದೀರಾ, ಯಾವ್ಯಾವ ಹಾಸ್ಪಿಟಲ್ ಆಗಿರ್ಬೋದು ಅಥವಾ ಯಾವ್ಯಾವ ಪ್ರದೇಶವನ್ನು ನೀವು ಆರಿಸ್ಕೊಳ್ಳಿದ್ದೀರಾ? ಇದು ದೊಡ್ಡ ಲಿಸ್ಟೇ ಇದೆ, ಯಾಕಂದರೆ ನಮ್ಮ ಮಣಿಪಾಲ ಸ್ತ್ರೀರೋಗ ತಜ್ಞ ಅನ್ನುವಂಥ ನಮ್ಮ ಸಂಘ ಅನ್ನುವಂಥದ್ದು ನಮ್ಮದು ಹೆಸರು ಇದು ಮಣಿಪಾಲ್ ಅಂತ ಇರ್ಬೋದು, ಆದರೆ ಇಲ್ಲಿ ಉಡುಪಿ, ಕಾರ್ಕಳ, ಕುಂದಾಪುರ, ಹೊನ್ನಾವರ, ಬೆಳ್ಮಣ್ಣ ಸುತ್ತಮುತ್ತಲಿನ ಎಲ್ಲ ಪ್ರದೇಶದ ವೈದ್ಯರು ಇದರ ಸದಸ್ಯರಾಗಿರೋದ್ರಿಂದ ಅವರ ಆಸ್ಪತ್ರೆಯ ಹೆಸರನ್ನು ನೋಂದಾಯಿಸ್ತಾರೆ. ಈಗಾಗಲೇ ನನ್ನ ಹತ್ರ ಒಂದು 20 ಆಸ್ಪತ್ರೆಯ ಹೆಸರು ನೋಂದಾವಣೆ ಆಗಿದೆ. ಇನ್ನು ಬರುವ 2-3 ದಿನಗಳಲ್ಲಿ ನನಗೆ ಒಂದು ಅನಿಸುತ್ತೆ ಇನ್ನೊಂದು 5-6 ಆಸ್ಪತ್ರೆಗಳು ಸೇರಿಕೊಳ್ತವೆ. ಅವರೀಗ ಪ್ರೊಸೀಜರಲ್ಲಿದ್ದಾರೆ, ಅವರು
ಅವರ ಮೆಡಿಕಲ್ ಸೂಪರಿಂಟೆಂಡೆಂಟ್ ಹತ್ರ ಕೇಳೋದು, ಅಲ್ಲಿ ಸ್ಟ್ರಾಟಜೈಸ್ ಮಾಡೋದು, ಈ ಸ್ಟೆಪ್ ಅಲ್ಲಿ ಇದ್ದಾರೆ. ತಾಲೂಕು ಆಸ್ಪತ್ರೆ ಕಾರ್ಕಳ ಸಮುದ್ರ, ಈಗ ನನ್ನ ಹತ್ರ ಇರುವ ಲಿಸ್ಟ್ ಅಲ್ಲಿ ನಾವು ಆಲ್ರೆಡಿ ಫಿಕ್ಸ್ ಮಾಡಿರುವಂತಹ ಕ್ಯಾಂಪ್ಗಳು ಗವರ್ಮೆಂಟ್ ಅಲ್ಲಿ ತಾಲೂಕು ಆಸ್ಪತ್ರೆ ಕಾರ್ಕಳ, ಸಮುದಾಯ ಆರೋಗ್ಯ ಕೇಂದ್ರ ಹೆಬ್ರಿ, ಸಮುದಾಯ ಆರೋಗ್ಯ ಕೇಂದ್ರ ಬ್ರಹ್ಮಾವರ, ಆಮೇಲೆ ಸುವಿಧಾ ನರ್ಸಿಂಗ್ ಹೋಮ್ ಹೊನ್ನಾವರ, ಡಾಕ್ಟರ್ ಪಿ ವಿ ಬಾಳಿಗೆ ಆಸ್ಪತ್ರೆ ದೊಡ್ಡನಗುಡ್ಡೆ ಉಡುಪಿ, ಸೋನಿಯಾ ಕ್ಲಿನಿಕ್ ಮತ್ತು ಆಸ್ಪತ್ರೆ ಮಣಿಪಾಲ, ಸಿಟಿ ಆಸ್ಪತ್ರೆ ಉಡುಪಿ, ಹೈಟೆಕ್ ಆಸ್ಪತ್ರೆ ಉಡುಪಿ, ಮನೀಷ್ ಆಸ್ಪತ್ರೆ ಕುಂದಾಪುರ, ಆದರ್ಶ ಆಸ್ಪತ್ರೆ ಕುಂದಾಪುರ, ವಿವೇಕ್ ಆಸ್ಪತ್ರೆ ಕುಂದಾಪುರ, ನವಮಾಸ ಮಹಿಳಾ ಸ್ಪೆಷಾಲಿಟಿ ಕ್ಲಿನಿಕ್ ಕುಂದಾಪುರ, ಟಿ ಎಮ್ ಎಫ್ ಐ ಆಸ್ಪತ್ರೆ ಉಡುಪಿ, ಆಮೇಲೆ ಕೆ ಎಮ್ ಸಿ ಮಣಿಪಾಲದವರು ಸೇರ್ಕೊಳ್ತಾ ಇದ್ದಾರೆ. ಅವರದು ಆ ದಿನ ಸ್ತ್ರೀರೋಗ ತಜ್ಞರ ಓ ಪಿ ಡಿ ಅದು ಏನಿದೆ ಆ ಯೂನಿಟ್ ಅವರು ಇದನ್ನು ಅಲ್ಲಿ ಎಲ್ಲ ದಿನವೂ ಮಾಡ್ತಾ ಇದ್ದಾರೆ. ಆ ದಿನ ಮಾಡೋದನ್ನು ನಾವು ನಮ್ಮ ಪ್ರೋಗ್ರಾಮಿಗೆ ಸೇರಿಸ್ಕೊಳ್ತಾ ಇದ್ದೀವಿ. ಆಮೇಲೆ ವಾತ್ಸಲ್ಯ ಕ್ಲಿನಿಕ್ ಸಂತೆಕಟ್ಟೆ, ಸಿಟಿ ಆಸ್ಪತ್ರೆ ಕಾರ್ಕಳ, ಗಾಂಧಿ ಆಸ್ಪತ್ರೆ ಉಡುಪಿ, ಆಮೇಲೆ ಇನ್ಫ್ಯಾಂಟ್ ಜೀಸಸ್ ಸ್ಕೂಲ್ ಅಂತ ಇದೆ ಇಲ್ಲಿ ಪರಂಪಳ್ಳಿಯಲ್ಲಿ, ಅಲ್ಲೂ ಒಂದು ಕಾರ್ಯಕ್ರಮ ಮೊದಲೇ ಹಮ್ಮಿಕೊಂಡಿದ್ದಿತ್ತು. ಆ ಕ್ಯಾಂಪಲ್ಲಿ ಈ ಕಾರ್ಯಕ್ರಮವನ್ನು ಇವರಿಗೆ ಸೇರಿಸ್ಕೊಂಡಿದ್ದಾರೆ. ಹಾಗೆ ಭಟ್ಕಲಲ್ಲಿ ಡಾಕ್ಟರ್ ವಿನೀತಾ ನಾಯಕ ಅವರು ಮಾಡ್ತೀನಿ ಅಂತ ಹೇಳಿದ್ದಾರೆ. ಹೀಗೆ ಒಂದೊಂದೇ ಸೇರಿಕೊಂಡು ನನಗನ್ಸಿದೆ ನಮ್ಮದೊಂದು ಸುತ್ತಮುತ್ತಲಿನ ಎಲ್ಲ ಪ್ರದೇಶದ ಜನರಿಗೆ, ಎಲ್ಲೂ ಅವರು ತುಂಬ ದೂರ ಹೋಗ್ಬೇಕಂತೇನಿಲ್ಲ, ಅವರು ಇರುವ ಸಮೀಪದ ನನಗಂತ 5-6 ಕಿಲೋಮೀಟರ್ ಒಳಗಡೆ ಅವರಿಗೆ ಅವರ ಸ್ತ್ರೀರೋಗ ತಜ್ಞರು ಸಿಗ್ತಾರೆ. ಎಲ್ಲಿ ಅವ್ರಿಗೆ ಅನುಕೂಲ ಆಗ್ತದೆ ಅಲ್ಲಲ್ಲೇ ಅವರು ಮಾಡ್ಕೊಳ್ಬೋದು. ಇಲ್ಲಿ ಪ್ರೈವಸಿ ಇಶ್ಯೂ ಇಲ್ಲ, ಖರ್ಚಿನ ಇಶ್ಯೂ ಇಲ್ಲ, ನೋವು ಆಗುತ್ತೆ, ಜೊತೆಗೊಬ್ಬರು ಬರಬೇಕು, ಇಂಜೆಕ್ಷನ್ ಕೊಡ್ತಾರೆ, ಸೈಡ್ ಆ ಥರದ ಯಾವುದೇ ಇಶ್ಯೂ ಇಲ್ಲ. ಒಬ್ಬರಿದ್ದರೂ ಒಬ್ಬರೇ ಅವರಾಗಿನೇ ಬಂದು ಟೆಸ್ಟ್ ಮಾಡಿಸ್ಕೊಂಡು ಹೋಗ್ಬೋದು. ಟೆಸ್ಟ್ ಮಾಡಿದ ದಿನ ರಿಪೋರ್ಟ್ ಸಿಗೋದಿಲ್ಲ, ಯಾಕಂದರೆ ಇದು ಪ್ಯಾಪ್ಸ್ಮೇರ್ ಅನ್ನುವಂಥದ್ದು ನಾವು ಟೆಸ್ಟ್ ತೆಗೆದನ್ನು ಲ್ಯಾಬಿಗೆ ಕಳಿಸಿ ಪ್ರೊಸೆಸಿಂಗ್ ಮಾಡಿ ರಿಪೋರ್ಟ್ ಬರೋದಿರ್ತದೆ, ಕನಿಷ್ಠ 7 ದಿನ ತೊಗೊಳ್ಳೋದಿರ್ತದೆ. ಆದರೆ ಇದು ಕ್ಯಾಂಪಲ್ಲಿ ನಾವು ಜಾಸ್ತಿ ಜನರನ್ನು ನಾವು ಸ್ಕ್ರೀನ್ ಮಾಡಲಿಕ್ಕೋಸ್ಕರ, ವಾಲ್ಯೂಮ್ ತುಂಬ ಆಗಲಿಕ್ಕೋಸ್ಕರ ನಮಗೆ ರಿಪೋರ್ಟಿಂಗ್ ಟೈಮ್ ಸ್ವಲ್ಪ ಜಾಸ್ತಿ ಬೇಕಾಗ್ಬೋದು. ಎಷ್ಟು ದಿನದಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು? ನಾವು ಅರ್ಲಿಯೆಸ್ಟ್ ಅಂದರೆ 7 ಡೇಸ್, ಆ್ಯಂಡ್ ಇಟ್ ಕ್ಯಾನ್ ಗೋ ಅಪ್ ಟು 4 ವೀಕ್ಸ್. ಯಾಕಂದರೆ ನಾವು ಇಲ್ಲಿ ನಾವು ಟೈಅಪ್ ಮಾಡಿದ ಲ್ಯಾಬಲ್ಲಿ ಇರುವ ಮ್ಯಾನ್ ಪವರ್ ಕಡಿಮೆ ಇದೆ. ಸೊ ನಾವು ಅವರಿಗೆ ಲೋಡ್ ಬೀಳಬಾರ್ದು, ಜಾಸ್ತಿ ತೊಂದರೆ ಆಗಬಾರ್ದು ಅನ್ನುವ ಅದರಲ್ಲಿ ದಿನಕ್ಕೆ ಎಷ್ಟು ಮಾಡ್ಲಿಕ್ಕೆ ಆಗುತ್ತೆ ಅಷ್ಟೇ ಮಾಡಿ. ಅವರಿಗೆ ಒತ್ತಡ ಕಡಿಮೆ ಆದರೆ ನಮಗೆ ರಿಪೋರ್ಟ್ ಚೆನ್ನಾಗಿ ಬರುತ್ತೆ, ತಪ್ಪುಗಳು ಕಡಿಮೆ ಆಗ್ತವೆ, ಎರರ್ಸ್ ಕಡಿಮೆ ಆಗುತ್ತೆ. ಹಾಗಾಗಿ ಅವರಿಗೂ ನಾವು ಸಮಯಾವಕಾಶ ಕೊಟ್ಟು 1 ವಾರಕ್ಕೆ ಮಾಡಲೇಬೇಕು ಅಂತ ಇಲ್ಲ, ಎಷ್ಟು ಆಗುತ್ತೆ ಆ ಪ್ರಕಾರ ಮಾಡಿ. ಸೊ ನಾವು ವೇಟ್ ಮಾಡ್ತೀವಿ ಬಂದಿದ್ದೇವೆ. ನನಗೆ ಅನಿಸೋದು 4 ವಾರದವರೆಗೆ ಸಮಯ ಹೋಗ್ಬೋದು, ಯಾಕಂದರೆ 1,000 ಸ್ಮಿಯರ್ ಒಂದು ಲ್ಯಾಬಿಗೆ ಕಳಿಸಿದ್ರೆ ಅಷ್ಟು ರಿಪೋರ್ಟಿಂಗ್. ಸೊ 7 ಡೇಸ್ ಟು 28 ಡೇಸ್ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಬಟ್ ಇದು ಬಾಕಿ ರೋಗದ ಪತ್ತೆ ಅಲ್ಲ, ರೋಗಕ್ಕಿಂತ ಪೂರ್ವ ಲಕ್ಷಣದ ನಾವು ಪತ್ತೆ ಮಾಡಲಿಕ್ಕೋಸ್ಕರ ಇಷ್ಟು ವೇಟಿಂಗ್ ಅನ್ನುವಂಥದ್ದು ಸಮಸ್ಯೆ ಯಾರಿಗೂ ಸಮಸ್ಯೆ ಆಗೋದಿಲ್ಲ. ಸೊ ಇದರ ನಂತರ ನಾವು ಬಂದ ರಿಪೋರ್ಟನ್ನು ನೋಡಿಕೊಂಡು ಅದರಲ್ಲಿ ಮುಂದಿನ ಚಿಕಿತ್ಸೆ ಯಾರಿಗೆ ಅಗತ್ಯ ಇದೆ ಅವರಿಗೆ ನಾವು ಮತ್ತೆ ಕಾಲ್ ಬ್ಯಾಕ್ ಮಾಡಿ ಅವರಿಗೆ ಮಾತಾಡ್ತೀವಿ. ಯಾರಿಗೆಲ್ಲ ನೆಗೆಟಿವ್ ಬಂದಿದೆ ಅವರಿಗೆ ಮತ್ತೆ 3 ವರ್ಷ ಬಿಟ್ಟು ಅವ್ರು ಮತ್ತೆ ಸ್ಮಿಯರ್ ಮಾಡಿಸ್ಕೊಂಡ್ರೆ ಆಗುತ್ತೆ. ಸೊ ಹಾಗಾಗಿ ಎಲ್ಲರೂ ಇದರ ಪ್ರಯೋಜನ ಪಡ್ಕೊಳ್ತಾರೆ ಅಂತ ನಾನು ಭಾವಿಸ್ತೇನೆ. ಓಕೆ, ಇನ್ನು ಈ ಕ್ಯಾಂಪಿನ ಒಂದು ಪ್ರೊಸೀಜರ್ ಯಾವ ರೀತಿಯಾಗಿ ನಡೆಯುತ್ತೆ? ಈಗ ಜನರು ಬಂದು ಕ್ಯಾಂಪನ್ನು ಅಟೆಂಡ್ ಮಾಡಿ ಯಾವ ರೀತಿಯಾಗಿ ಅವರು ಟೆಸ್ಟ್ ಮಾಡಿಸ್ಕೊಳ್ಳುವಂಥದ್ದಾಗಿರ್ಬೋದು? ಅವರು ಅಂದರೆ ಆಗಲೇ ಹೇಳಿದಾಗೆ 6, 7, 8 ಅಂತ ನಾವು ಏನು ದಿನ ಹಮ್ಮಿಕೊಂಡಿದ್ದೇವೆ, ಅದೇ ದಿನ ಬರಬೇಕು ಅಂತಿಲ್ಲ. ಇವತ್ತಿಂದ ಯಾರಾದರೂ ಬಂದು ಅವರ ಬೇಕಿದ್ದಂಥ ವೈದ್ಯರಲ್ಲಿ ಮೀಟ್ ಮಾಡಿ ಅಲ್ಲೇ ಅವರು ಈ ಒಂದು ಟೆಸ್ಟನ್ನು ಮಾಡಿಸ್ಕೊಂಡು ಅಲ್ಲಿ ಅವರು ನಾವು ಅದನ್ನು ಲ್ಯಾಬಿಗೆ ಕಳಿಸುವಂಥದ್ದು ಮಾಡ್ತೇವೆ. ಸೊ ಈಗಿಂತ ಟೈಮ್ ಅಂತೇನಿಲ್ಲ. ಸೊ ಬಟ್ ಈಗ ಈ ವಿಶ್ವ ಮಹಿಳಾ ದಿನ ಏನು 8 ಮಾರ್ಚ್ಗಿದೆ ಅದರ ಆ ಒಂದು ವಾರದಲ್ಲಿ ನಾವು ಮಾಡುವಂಥದ್ದು ಈಗ. ಓಕೆ, ಸೊ ಹಾಗಾದರೆ ಅವರು ಬಂದಾಗ ಅವರ ಟೆಸ್ಟ್ ಮಾಡಿಸ್ಕೊಂಡು ಹೋಗ್ಬೋದು. ಬಂದಾಗ ಅವರು ಈ ವಯಸ್ಸಿಗೆ ಫಿಟ್ ಆಗೋದಂತ ಅವರ ಒಪ್ಪಿಗೆ ಅಂತ ಇರ್ತದೆ, ಕನ್ಸೆಂಟ್ ಫಾರ್ಮ್ ಅಂತ ಇರುತ್ತೆ, ಅವರು ಅದನ್ನು ಸಹಿ ಮಾಡಬೇಕಾಗುತ್ತೆ. ಅವರ ಒಪ್ಪಿಗೆಯ ನಂತರ ಅವರಿಗೆ ಟೆಸ್ಟ್ ಮಾಡಲಾಗುತ್ತೆ. ಟೆಸ್ಟ್ ಮಾಡುವುದಂದ್ರೆ ಏನು, ಅದು ಜಾಸ್ತಿ ಎಕ್ವಿಪ್ಮೆಂಟ್ ಬೇಕಾಗುದಿಲ್ಲ, ಸಾಧಾರಣ ಮಲಗಿಸಿಕೊಂಡು ಒಂದು ಲೈಟ್ ಹಾಕಿ ಅವರ ಗರ್ಭಕೋಶದ ಕಂಠದಿಂದ ಒಂದು ಸಣ್ಣ ಕಡೆ ಇಸ್ಕೆಂಡಿ ಕಡ್ಡಿ ಥರ ಇರ್ತದೆ, ಅದನ್ನು ಹಾಕಿ ಅದು ಬಂದ ಆ ಎಂಜಲು ಥರ ಬಂದ ದ್ರವವನ್ನು ಒಂದು ಗ್ಲಾಸ್ ಗಾಜಿನ ಸ್ಲೈಡ್ ಮೇಲೆ ಸವರೋದು, ಅದಕ್ಕೆ ಒಂದು ಅದ್ರ ಮೇಲೆ ಒಂದು ಆಲ್ಕೋಹಾಲ್ ಇಥನಾಲ್ ಅಥವಾ ಮೆಥನಾಲ್ ಹಾಕೋದು, ಆಮೇಲೆ ಅದನ್ನು ಕಳಿಸೋದು. ಇದು ಒಂದು ಪ್ರೊಸೀಜರ್ ಇರ್ತದೆ, ಇದೊಂದು 5 ನಿಮಿಷದ ಒಳಗೆ ಮುಗಿಯುವಂಥದ್ದು. ಹಾಗಾಗಿ
ಭಾಳ ಸುಲಭದಲ್ಲಿ ಮಾಡಬೇಕಾದ್ರೆ, ಆದರೆ ಒಂದೇ ಅಂದರೆ ನಮ್ಮ ಹತ್ರ ಅದು ಒಂದು ಪೇಷಂಟ್ ಯೂಸ್ ಮಾಡಿದ್ದನ್ನು ಇನ್ನೊಬ್ಬರಿಗೆ ಯೂಸ್ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಆಗ ಕೆಲವು ಇನ್ಸ್ಟ್ರೂಮೆಂಟ್ಸನ್ನು ನಾವು ಮತ್ತೆ ಬಾಯ್ಲ್ ಮಾಡೋದು ಇದೆಲ್ಲ ಮಾಡೋದಿರ್ತದೆ. ಸೊ ಅದಕ್ಕೆ ನಾವು ಅದು ತಯಾರಿಯಾಗಿ ನಾವು ಒಂದಿನಕ್ಕೆ 10 ಪೇಷೆಂಟು 15 ಪೇಷೆಂಟು ಎಷ್ಟು ಜನರಿಗೆ ನಾವು ಕ್ಯಾಟರ್ ಮಾಡಲಿಕ್ಕಾಗುತ್ತೆ ಅಂತ ಮೊದಲೇ ಪ್ಲ್ಯಾನ್ ಮಾಡಿ ಅಷ್ಟು ಜನರಿಗೆ ಸಾಧ್ಯವಾದರೆ ಅಪಾಯಿಂಟ್ಮೆಂಟ್ ಬೇಸಸ್ ಮೇಲೆ ಕರೆಸಿ ಮಾಡ್ತೀವಿ. ಅಥವಾ ಬೈ ಚಾನ್ಸ್ ಲೋಡ್ ಇಲ್ಲ ಅಂದರೆ ಅಪಾಯಿಂಟ್ಮೆಂಟ್ ಅಲ್ಲದೆ ಬಂದವರಿಗೂ ಮಾಡಲಿಕ್ಕಾಗುತ್ತೆ. ಹಾಗೂ ಹೇಗೂ ಇದು ನಾವು 3-4 ದಿನ ಸ್ಪ್ರೆಡ್ ಔಟ್ ಮಾಡಲಿಕ್ಕೋಸ್ಕರ ಯಾವುದೇ ದಿನ ಕ್ರೌಡ್ ಆಗದೇ ಇರಲಿಕ್ಕೆ ವೈದ್ಯರಿಗಾಗಲಿ ಅಥವಾ ರೋಗಿಗಾಗಲಿ ತೊಂದರೆ ಆಗದ ರೀತಿಯಲ್ಲಿ ಮಾಡಬೇಕು ಅಂತ ನಾವು ಆ ಸೆಂಟರ್ ಅವರಿಗೆ ಮಾಹಿತಿ ಕೊಟ್ಟಿದ್ದೇವೆ. ಅವರೆಲ್ಲರೂ ಇದರಲ್ಲಿ ಖಂಡಿತ ನೀವು ಈಗಾಗಲೇ ಹೇಳಿದ್ರಿ ಮತ್ತೆ ಟೆಸ್ಟಲ್ಲಿ ಅದು ಪಾಸಿಟಿವ್ ಬಂದರೆ ಸೊ ಅದನ್ನು ಮುಂದೆ ಕಳಿಸ್ತೀವಿ ಅಂತ. ಯಾವ ರೀತಿಯಾಗಿ ಅಂದರೆ ಅದರ ಒಂದು ಏನು ಆ ಪ್ರೊಸೀಜರ್ ಆಗಿರ್ಬೋದು ಈ ಕ್ಯಾಂಪಲ್ಲಿ ಇನ್ವಾಲ್ವ್ ಆಗಿರೋದಿಲ್ಲ. ಅದು ಮುಂದಿಂದ ಏನಾದರೂ ಅವರಿಗೇನು ಟ್ರೀಟ್ಮೆಂಟ್ ಬೇಕು ಅಂತ ಬಂದರೆ ಈ ಕ್ಯಾಂಪಲ್ಲಿ ಏನಿಲ್ಲ. ಬಟ್ ಆದರೂ ಸಹ ನಾವು ಅವರಿಗೆ ಒಂದು ಮಾರ್ಗದರ್ಶನ ಅಂತ ಒಂದು ಮಾಡ್ಬೋದು, ಎಲ್ಲಿ ಹೋಗ್ಬೇಕು, ಯಾರ ಹತ್ರ ಹೋಗ್ಬೇಕು, ಮುಂದೆ ಏನು ಮಾಡಬೇಕು, ಅದಕ್ಕೆ ಅಂದ್ರೆ ಅದಕ್ಕೆಲ್ಲ ಖರ್ಚೆಲ್ಲ ಬರ್ಬೋದು ಏನಾದ್ರೂ ಟ್ರೀಟ್ಮೆಂಟ್ ಮುಂದೆ ತಗೊಳ್ಬೇಕು ಅಂತಂದ್ರೆ. ಬಟ್ ಆ ಒಂದು ಖರ್ಚನ್ನು ನಮ್ಮ ಈ ಸಂಘದಿಂದ ನಾವು ಇದು ಮಾಡ್ತಾ ಇಲ್ಲ. ಬಟ್ ಯಾರಿಗೆ ನೆಗೆಟಿವ್ ಅಂತ ಬರ್ತದೆ ಅವರು ಮತ್ತೆ 3 ವರ್ಷದಿಂದ 5 ವರ್ಷ ತಕೊಮ್ಮೆ ಪುನಃ ಟೆಸ್ಟ್ ಮಾಡಿಸ್ತಿರೋದು ಒಳ್ಳೇದು. ಓಕೆ, ಸೊ ಈಗಾಗಲೇ ಹೇಳಿದ್ರಿ ಪ್ರತಿ ಬಾರಿ ಕೂಡ ಒಂದು ಪ್ರತಿ ವರ್ಷ ಒಂದೊಂದು ಕ್ಯಾಂಪ್ ಅನ್ನ ಮಾಡ್ಕೊಂಡು ಬಂದಿದ್ದೀರಾ ಅಂತ. ಕಳೆದ ಬಾರಿ ಮಾಡಿರುವಂತಹ ಕ್ಯಾಂಪ್ ಆಗಿರ್ಬೋದು ಎಷ್ಟು ಎಫೆಕ್ಟಿವ್ ಆಗಿತ್ತು ಈ ಪ್ರದೇಶಗಳಲ್ಲಿ? ನಿಜವಾಗಿ ಹೇಳಬೇಕಂದ್ರೆ ನಾನೇ ಕಳೆದ ವರ್ಷ ಪಾರ್ಟಿಸಿಪೇಟ್ ಮಾಡಲಿಲ್ಲ. ಓಕೆ, ಯಾಕೋ ಏನೋ ಅಷ್ಟು ಇನ್ವಾಲ್ವ್ಮೆಂಟ್ ಇರಲಿಲ್ಲ. ಆದರೆ ಈ ವರ್ಷ ಜನರ ನಮ್ಮದೇ ಸದಸ್ಯರ ಹುಮ್ಮಸ್ಸಿರ್ಬೋದು ಎಲ್ಲನೂ ಇದೆ. ಸೊ ನನಗೆ ಕೇಳಿದರೆ ಯಾಕೆ ಮಾಡಲಿಲ್ಲ ಅಂತ ಕೇಳಿದ್ರೆ ನನ್ನ ಉತ್ತರ ಇಲ್ಲ. ಮತ್ತು ಬೇರೆಯವರು ಏನು ಮಾಡಿದರೂ ಅದನ್ನು ನಾನು ಕೇಳಲಿಕ್ಕೆ ಹೋಗಿಲ್ಲ. ಬಟ್ ನನ್ನ ವೈಯಕ್ತಿಕವಾಗಿ ಹೇಳೋದಿದ್ರೆ ಈ ವರ್ಷ ಸ್ವಲ್ಪ ಮಾಡಬೇಕು ಅನ್ನೋಂಥ ಹಠ ಇದೆ, ಸುಮಾರು ಜನರ ಮನಸ್ಸಲ್ಲಿ ಇದ್ರ ಬಗ್ಗೆ ಕಾಳಜಿ ಇದೆ. ಸೊ ಹಾಗಾಗಿ ಎಲ್ಲ ಜನರ ಸಹಕಾರದಿಂದ ನಾವು ನನಗೆ ಅನಿಸೋದು ಇದರ ಹಿಂದಿನ ವರ್ಷಕ್ಕಿಂತ ನಾವು ಸ್ವಲ್ಪ ಜಾಸ್ತಿ ಫೋಕಸ್ ಹಾಕ್ತಿದ್ದೀವೇನು. ಮತ್ತು ಈ ಕಾರ್ಯಕ್ರಮನೂ ಹಾಗೆ ಈ ಥರ ನಾವು ಈಗ ಕಾರ್ಯಕ್ರಮ ನಿಜವಾದ ಕಾರ್ಯಕ್ರಮಕ್ಕಿಂತ ಮೊದಲೇ ಈ ಥರದ TV ಕಾರ್ಯಕ್ರಮ ಹಮ್ಮಿಕೊಂಡಿರೋದ್ರಿಂದ ನಾವು ಜನರಿಗೆ ಬೇಗನೆ ರೀಚ್ ಆಗ್ಬೋದೇನು, ಸುಮಾರು ಜನರಿಗೆ ರೀಚ್ ಆಗ್ಬೋದೇನು, ಇಲ್ಲಾಂದರೆ ನಾವು ಏನು ಮಾಡ್ತೀವಿ ಅಂತ ಅವ್ರಿಗೆ ಗೊತ್ತಿರೋದಿಲ್ಲ. ನಾವು ನಮ್ಮ ಸೆಟಪಲ್ಲಿ ಅಂದ್ಕೊಂಡ್ರು ಕೂಡ ಎಷ್ಟೋ ಜನರಿಗೆ ಇದರ ಮಾಹಿತಿ ಸಿಗದೇ ಇರ್ಬೋದು. ಸೊ ಈಗ TV ಮೂಲಕ ಆಮೇಲೆ ಈವನ್ ನಾವು ಪ್ರೆಸ್ ರಿಲೀಸು ಮಾಡೋದಿದೆ ನಾಡಿದ್ದು. ಸೊ ಇದ್ರ ಈ ಎಲ್ಲ ಕಾರ್ಯಕ್ರಮದ ಮುಖಾಂತರ ಇದು ಸುಮಾರು ಜನರಿಗೆ ಇದು ರೀಚ್ ಆಗಲಿ, ಈ ಸೊ ಹಾಗಾಗಿ ಇದರ ನಮಗೆ ಜನರ ಸಹಕಾರನೂ ಸಿಗುತ್ತೆ, ಇದರ ಪ್ರಯೋಜನ ಎಲ್ಲರಿಗೂ ಸಿಗುತ್ತೆ ಅನ್ನೋದು ನಂದೊಂದು ಆಶಯ. ಖಂಡಿತ. ಹಾಗಾದರೆ ಕೊನೆಯದಾಗಿ ನಮ್ಮ ಜನರಿಗೆ ಈ ಕ್ಯಾಂಪ್ ಬಗ್ಗೆ ಆಗಿರ್ಬೋದು ಅಥವಾ ಜನರು ಯಾಕೆ ಕ್ಯಾಂಪ್ಗಾಗಿ ಬರಬೇಕು ಅನ್ನುವಂಥ ಒಂದು ಮಾಹಿತಿಯನ್ನು ನೀಡ್ತಾರೆ, ಏನು ಹೇಳಲಿಕ್ಕೆ ಬಯಸ್ತೀರಾ? ಒಂದು ಸೆಂಟೆನ್ಸಲ್ಲೆಲ್ಲ ಹೇಳಬೇಕು, ಒಂದೇ ವಾಕ್ಯದಲ್ಲಿ ಹೇಳಬೇಕು ಅಂತಿದ್ರೆ ತಡೆಗಟ್ಟಬಹುದಾದ ಕ್ಯಾನ್ಸರಲ್ಲಿ, ಆಮೇಲೆ ವ್ಯಾಕ್ಸಿನ್ ಕೊಟ್ಟು ತಡೆಗಟ್ಟಬಹುದಾದ ಕ್ಯಾನ್ಸರಲ್ಲಿ ಇದು ಒಂದು ಬಹಳ ಒಂದು ಏನ್ ಹೇಳ್ಬೇಕು, ಇದು ಕ್ಯಾನ್ಸರ್ ಕಾಯಿಲೆ ಆದರೂ ಕೂಡ ನಮ್ಗೆ ಇದೊಂದು ಅವಕಾಶ ಕೊಟ್ಟ ಕ್ಯಾನ್ಸರ್. ಕ್ಯಾನ್ಸರ್ ಅಂದ್ರೇನೆ ನಿದ್ರೆಯಲ್ಲೂ ಬೆಚ್ಚಿ ಬೀಳುವಂತ ಒಂದು ಸಂದರ್ಭ, ಈಗ ಅದು ಆ ರೋಗ ಬಂದ್ರೆ ತಡೆಗಟ್ಟಲಿಕ್ಕೆ ಆಗುದಿಲ್ಲ ಅಂತ. ಅಂಥದ್ರಲ್ಲಿ ಈ ಒಂದು ರೋಗವನ್ನ ನಾವು ನಿಯಂತ್ರಿಸಬಹುದು. ಕರೆಕ್ಟ್, ಇದಕ್ಕೆ ಒಂದು ಆಯುಧ ಇದೆ, ರೋಗ ಬಾರದಾಗ ತಡೆಗಟ್ಟಬಹುದು, ಬಲವಾದ ಆಯುಧ ಇದೆ ಅಂತ ಅಂದಾಗ ನಮಗೆ ಇದನ್ನು ಉಪಯೋಗಿಸ್ಲಿಕ್ಕೆ ಒಂದು ಧೈರ್ಯ ಬರುತ್ತೆ, ಇದರಲ್ಲಿ ರಿಸಲ್ಟ್ ಸಿಗುತ್ತೆ ಅನ್ನುವ ಒಂದು ಇದರಲಿಕ್ಕೋಸ್ಕರ ನಮ್ಗೆ ಮುನ್ನಡೆಯಲಿಕ್ಕೆ ಒಂದು ಧೈರ್ಯ ಬರ್ತದೆ. ಎಷ್ಟೋ ಕ್ಯಾನ್ಸರ್ಗಳಿದಾವೆ ನಮಗೆ ಎಷ್ಟೇ ಮುನ್ನಡೆದ್ರೂ ಅಂಬುದು ರಿಸಲ್ಟ್ ಅಷ್ಟು ನಮಗೆ ಸ್ಯಾಟಿಸ್ಫ್ಯಾಕ್ಟ್ ಇರುವುದಿಲ್ಲ. ಈ ಒಂದು ಕ್ಯಾನ್ಸರ್ ಪ್ರಿವೆಂಟೇಬಲ್ ಕ್ಯಾನ್ಸರ್ ಅಂತ ಏನು ಇದೆ ಮತ್ತು ಅದಕ್ಕೆ ಪ್ರಿವೆನ್ಷನ್ ಮಾಡಲಿಕ್ಕೆ ಇರುವ ಟೂಲ್ಗಳು ಪೇನ್ಲೆಸ್ ಇದೆಲ್ಲ ಇರಲಿಕ್ಕೋಸ್ಕರ ನಾವು ಬಹಳ ಇದನ್ನು ಏನು ಹೇಳ್ತೀವಿ ಸೂಕ್ತವಾಗಿ ಇದನ್ನು ಉಪಯೋಗಿಸ್ಕೊಂಡು ಎಲ್ಲರೂ ಇದನ್ನು ಅರ್ಥ ಮಾಡಿಕೊಂಡು ಇನ್ವಾಲ್ವ್ ಆಯಿತು ಅಂತಾದರೆ ನಾವು ಇದರಲ್ಲಿ ಜಯ ಗಳಿಸೋದು ಖಂಡಿತ. ಖಂಡಿತ. ಸೊ ಹಾಗಾದರೆ ಈ ಭಾಗದ ಜನರು ಕೂಡ ನೀವು ಎಲ್ಲೆಲ್ಲಿ ಕ್ಯಾಂಪನ್ನು ಆಯೋಜಿಸಿದ್ದೀರಿ ಅಲ್ಲಿ ಕೂಡ ಜನರ ಭಾಗವಹಿಸಿಕೆಯನ್ನು ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ? ಖಂಡಿತ. ಅವರು ಅಲ್ಲಲ್ಲಿ ಹೋಗಿ ಅದ್ರ ಎಕ್ಸ್ಟ್ರಾ ಮಾಹಿತಿ ಯಾವಾಗ ಮಾಡ್ತಾರೆ, ಎಷ್ಟು ದಿನ ಮಾಡ್ತಾರೆ, ಯಾವ ಸಮಯದಲ್ಲಿ ಮಾಡ್ತಾರೆ, ಇದರ ಬಗ್ಗೆ ಅವರು ಅಲ್ಲಲ್ಲೇ ಮಾಹಿತಿಯನ್ನು ಪಡ್ಕೊಳ್ಳಬಹುದು. ಓಕೆ, ಸೊ ಹಾಗಾದರೆ ಒಂದು ಒಳ್ಳೆಯ ಕಾರ್ಯವನ್ನು ಮಾಡ್ತಾ ಇದ್ದೀರಾ ನಿಮ್ಮ ಮಣಿಪಾಲ ಸ್ತ್ರೀರೋಗ ತಜ್ಞರ ಸಂಘದ ವತಿಯಿಂದ. ಸೊ ಈ ಕಾರ್ಯ ಯಶಸ್ವಿ ಆಗಲಿ ಅಂತ ನಾವು ಕೂಡ ಹಾರೈಸ್ತೀವಿ. ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ಕೂತ್ಕೊಂಡು ನಮ್ಮ ಜನರಿಗೆ ಅವರಿಗೆ ಇರುವಂತಹ ಒಂದು ಉಪಯುಕ್ತ ಕಾರ್ಯಕ್ರಮದ ಬಗ್ಗೆ ಮಾಹಿತಿಯನ್ನು ನೀಡಿದ್ದೀರಾ. ತಮ್ಮಿಬ್ಬರಿಗೂ ಕೂಡ ಧನ್ಯವಾದಗಳು ಡಾಕ್ಟರ್.
ಧನ್ಯವಾದ. ಎಸ್ ವೀಕ್ಷಕರೇ, ನಿಮ್ಮ ಊರಲ್ಲೂ ಕೂಡ ನಿಮ್ಮ ಮನೆಯ ಪಕ್ಕದಲ್ಲೂ ಕೂಡ ಈ ರೀತಿಯ ಕ್ಯಾಂಪ್ ಇರಬಹುದು. ಆದಷ್ಟು ಬೇಗ ಹೋಗಿ ವಿಚಾರಿಸಿ, ಹಾಗೆ ಇದರ ಉಪಯುಕ್ತತೆಯನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಇನ್ನು ಮುಂದಿನ ಸಂಚಿಕೆ ಇನ್ನೋರ್ವ ಅತಿಥಿಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಚಾನಲ್ ಯು. ನಮಸ್ಕಾರ.